प्रियं देवीं सर्वशक्ति सदा कमलप्रियां जय जननी सकल सृष्टिकरं देवीं सदा निमिषाम्बा लोकप्रियां प्रदक्षिणं करोमि त्वां सर्व सकल शुभदा नारायण दोरे नेद्राकोंडु एट दिन अंत हिंगे तले मरेसिकोंडु ओडाडतीरा ऊरागेल्ल नीवु ओडोगिदीरा अंत डंगुर सार अवरे तप्पायितु अंत दोरे पादक्के बिद्दु सभे केळ्कोबिडि आ दोरे एदिगेद्दु वदिबेके बरतु क्षमे केळबारदु नम्म तात मुत्तातंद्रु माडिद सालक्के जीत जीत अंत दौर्जन्य नडेसतिरु अवन तब ना साय गंट दुड़ी सुड़गाड़ूर बिटू दूर दूर उठा नातुसी के गंड करी नो इोलू ना अड़ो तुम बस रही नानु नान बर Thank you.
ಸಾಹೇಬ್ರೆ ಆ ನಾಲ್ಕು ಜನ ನನ್ನನ್ನು ಸಿಗದಾಕ್ ಬಿಡ್ತಾರೆ ಸಾಹೇಬ್ರೆ ನನ್ನನ್ನು ಕಾಪಾಡಿ ಸಾಹೇಬ್ರೆ ಬೇಕಾದ್ರೆ ನನ್ನ ಒಳಗೆ ಹಾಕ್ಬಿಡಿ ಸಾಹೇಬ್ರೆ ನನ್ನ ಒಳಗೆ ಕಾಮೋಶ್ ನೀನು ಯಾರು ಅವರು ಯಾಕೆ ನಿನ್ನನ್ನು ಕೊಲ್ತಾರ ಅವರ ಕೈಗೆ ನಾನು ಸಿಕ್ಕಿಬಿಟ್ರೆ ನನ್ನನ್ನು ನಾ ಕೊಂದ ಹಾಕ್ಬಿಡ್ತಾರೆ ಸಾಹೇಬ್ರೆ ನನ್ನನ್ನು ಕೊಂದ ಹಾಕ್ಬಿಡ್ತಾರೆ ನನ್ನನ್ನು ಕಾಪಾಡಿ ಸಾಹೇಬ್ರೆ ನನ್ನನ್ನು ಕಾಪಾಡಿ ನನ್ನನ್ನು ಕಾಪಾಡಿ ಸಾಹೇಬ್ರೆ ನಿಮಗೆ ನಮಸ್ಕಾರ ಮಾಡ್ತೀನಿ ಹೆದರಬೇಡ ನಾನಿದೆ ಧೈರ್ಯವಾಗಿರು ಅವರು ಬಂದ ಬಿಟ್ಟು ಸಾಹೇಬ್ರೆ ರೀ ಸಾಹೇಬ್ರೆ ಆ ಬ್ಯಾಟೆ ನಮ್ದು नम सुपर्दी ओपसरी इला खबरदार नहीं गोतन सुले मकल ना नारायण त्वरी सूले मकल सूले मग त्वरी जीता बिट ओड बंदान त्वरे मोहर दोरे तवा तेपायतु इनमे नानु नम गुट्टो मग सायो गंट निम तवा जीता मी नमन बाड़ी अटमी अटमी निम प्राण कल्कु नोबे नरकदा बिटोगी केकोली तेपायतु अंत केकोली स्वातंत्र बंद क्षण कोगिल त्वरे त्वरे जीत किवत्तू जीत मे ನೀನ್ ಓಡೋಗಿದ್ದಲ್ದೆ ನಿಯತ್ತಿಂದ ದುಡಿತಿರೋರ್ ತಲೆ ಕೆಡಿಸಿ ಅವರನ್ನ ಅಡ್ಡದಾರಿಗಳಿಗೆ ಹಲಕಟ್ ಕೆಲಸ ಮಾಡಿ ಉಂಡ ಮನೆಗೆ ಎರಡು ಬಗ್ದಿದ್ಯಾ ಇಂಥವನಿಗೆ ಏನು ಶಿಕ್ಷೆ ಕೊಡಬೇಕು ನೀವೇ ಹೇಳ್ರಿ ಹೇಳ್ರೋ ಅವರನ್ನ ಕೇಳಿದ್ರೆ ಅವರೇನು ಮಾತಾಡ್ತಾರೋ ರಾಕ್ಷಸ ಅವರು ನಾಮರ್ದಾಗಳು ಏಯ್ ಇನ್ನು 8 ವರ್ಷ ಅಂತ ಕುಂಡಿ ಮೇಲೆ ಮೊಹರ ಹತ್ತಿಸ್ಕೊಂಡು ಪ್ರಾಣಿಗಳನ್ನು ಬದುಕ್ತೀರಿ ಬದುಕಿದ್ರೆ ಗಂಡ ಸಂಗೆ 4 ದಿನ ಒಳ್ಳೆ ಬಾಳ ಬಾಳಬೇಕು ಹೇಳ್ರೋ ಇದೊಂದು ನಾಮರ್ತ ಊರು ಇವನಪ್ಪ ನಾಮರ್ತ ತೋರೆ ಅಡವರ ರಕ್ತ ಇರೋ ನರ ರಾಕ್ಷಸ ಅಣೆಕಟ್ಟೆಗೆ ಬೆನ್ನು ಕೊಟ್ಟು 8 ದಿನ ಅಂತ ನಿಲ್ಲಿಸ್ತೀಯೋ ತೋರೆ ನಮ್ಮ ತೋರೆ ಶಾಪ ನಿಂಗೆ ತಟ್ಟದೇ ಇರಲ್ಲ ಒಂದಲ್ಲ ಒಂದು ದಿವಸ ನುಚ್ಚು ನೂರಾಗೋಯ್ತೀಯ ಮಕ ಏನೋ ನೋಡ್ತೀಯ ಹೇಳು ನಿನ್ನ ನಾಯಿಗಳಿಗೆ ಅಗ್ಗ ಹೇಳೇಕೆ ಅಂತ ನಂಗಂತೂ ಈ ಬೇವಾರಿಸಿ ಊರಿನಗೆ ಬದುಕ ಕಾಸೆ ಇಲ್ಲ ನಾನು ಆವಾಗಲೇ ಹೇಳಿದ್ನಲ್ಲ ನೀನೊಬ್ಬ ನಾಮರ್ತ ನನ್ನ ಮಗ ಅಂತ ऊर बहिष्कार हाकवरे
ಮಗ ನಾನಿನ ಜೀತಕ್ಕೆ ಬಿಡಲ್ಲ ನಾನಿನ ಜೀತಕ್ಕೆ ಬಿಡಲ್ಲ ನಿಮ್ಮ ಅಪ್ಪನ ಆಸೆ ಸುಳ್ಳಾಗಬಾರ್ದು ನೀನು ಯಾರತ್ರನೂ ಹಾಳಾಗಿರಬಾರ್ದು ನೀನು ಯಾರತ್ರನೂ ಹಾಳಾಗಿರಬಾರ್ದು ನೀನು ದೊರೆ ಆಗಬೇಕು ನೀನು ದೊರೆ ಆಗಬೇಕು ಇವತ್ತಿಂದ ನಿನ್ನ ದೊರೆ ನನ್ನ ದೊರೆ ಜಾತಿ ಮರಿ ತಿದ್ದಿ ತೀಡಿದ್ರೆ ತುಪ್ಪಾಕಿ ಆಯ್ತದೆ ಒಂದೆರಡು ತುತ್ತು ಅನ್ನ ಹಾಕಿ ಅರಮನೆಯಾಗಿ ಇಟ್ಕೋ ಬೇಟೆ ಆಡಕ್ಕೆ ಬೇಕಾಯ್ತದೆ ಏ ಪಿಳೆ ಬಾರ ಇಲ್ಲಿ ನಾನು ಪಿಳೆ ಅಲ್ಲ ಹುಡುಗ
ದೊರೆ ಸುತ್ತಮುತ್ತಲಿರೋ ನೂರಾರು ಹಳ್ಳಿಗೆ ನಾರಾಯಣ ದೊರೆಗಳೇ ದೊರೆಗಳು ಬೇರೆ ದೊರೆ ಹಿಂದೆ ಹುಟ್ಟಿಲ್ಲ ಮುಂದೆ ಹುಟ್ಟೋದು ಇಲ್ಲ ಹಾ ನಿನ್ನ ಹೆಸರು ಕರಿಯಾ ಇಲ್ಲ ದೊರೆ ಕರಿಯಾ ಇಲ್ಲ ದೊರೆ ಕರಿಯಾ ನನ್ನ ಹೆಸರು ದೊರೆ ಕರಿಯಾ ಊರಾಗೆ ಕಾಲಿಡಬಾರದು ಅಂತ ಬಹಿಷ್ಕಾರ ಹಾಕ್ನಿಲ್ಲ ಮತ್ತೆ ಯಾಕ ಬಂದೆ ಕಡಣ ಕಡಣ ನನ್ನ ಮಗ ನನಗೆ ಕೊಟ್ಟು ಬಿಡು ನಿಮ್ಮ ಊರೊಳಕ್ಕೆ ನಾನು ಕಾಲಿಡಕ್ಕಿಲ್ಲ ಓ ಆ ಕರಿಯ ನಿನ್ನ ಮಗನ ನಿನ್ನ ಮಗ ಬೋದೃಷ್ಟ ಮಾಡವನೇ ದ್ವಾರಿಗಳ ಕೃಪೆ ಆಗೈತ ಅವನ ಮ್ಯಾಕೆ ಇನ್ ಮ್ಯಾಕೆ ಈ ಅರಮನೆಗೆ ಉಲಿ ಉಲಿ ಬೆಳೆದಂಗ ಬಳಿತಾನೆ ನಿನ್ನ ಜೊತೆಗಿದ್ರೆ ಅರವಟ್ಟೆ ತಿಂದು ಸುಮ್ಕೆ ಸಾಯ್ಬೇಕಾಯ್ತದೆ ಒಂಟೋಗು ಇಲ್ಲ ನನ್ನ ಮಗ ನಂತಾವಿರಬೇಕು ನಾನು ಅವನ ಇಲ್ಲಿರಕ್ಕೆ ಬಿಡಕಿಲ್ಲ ಕಡಣ ದಯವಿಟ್ಟು ನನ್ನ ಮಗನ ಕೊಟ್ಟುಬಿಡು ಕಿರಿಚ್ಕೋ ಬೇಡ ಅವನು ನಿನ್ನ ಮಗ ಅಂತ ದ್ವಾರಿಗಳಿಗೆ ಗೊತ್ತಾದ್ರೆ ಕರ್ನಿಂಗನ್ ಕಳಿಸಿದ ಜಾಗಕ್ಕೆ ಅವನು ಕಳಿಸ್ಬಿಡ್ತಾರೆ ಸುಮ್ಕಿದ್ರೆ ದೂರದಿಂದಾದರೂ ನಿನ್ನ ಮಗನ ಮುಖ ನೋಡಿಕೊಂಡು ಸಂತೋಷ ಪಡಬಹುದು ಒಂಟೋಗು ಒಂಟೋಗು ಏಯ್ ಇವಳನ್ನ ಎಳಕೊಂಡು ಹೋಗಿ ಊರಾಚೆ ಬಿಟ್ಟು ಬರ ಯಾಕೋ ಕರಿಯ ಉಂಟಾ ಇಲ್ವಂತೆ ನೀನು ಏಯ್ ಏನ್ ಬೇಕೋ ನಿನಗೆ ಅವ್ವ ಬೇಕೋ ಇನ್ನೊಂದ್ ಕಿತ ಅವ್ವ ಗಿವ್ವ ಅಂದೆ ಮಸ್ಲೆ ಒಂಡಕ್ಕೆ ಹಾಕ್ಬಿಡ್ತೀನಿ ತೆನ್ನು ದೋಚಿದ್ದು ಅಲ್ಲದೆ ನಿಮ್ ದೊರೆ ತಾಕತ್ತಿದ್ರೆ ಬಿಡಿಸ್ಕೊಂಡು ಹೋಗಿ ಅಂತ ಸವಾಲು ಬೇರೆ ಹಾಕವ್ರೆ ಇದ್ರಾಗಿ ಯೋಚನೆ ಮಾಡೋದು ಏನೈತೆ ದೊರೆ ಸಿಂಹದ ಮರಿ ಹಂಗ್ ಬೆಳೆಸಿಲ್ವಾ ಕರಿಯನ್ನ ನೀವು ಅನ್ನಿ ಅವನಿ ಸವಾಲಿಗೆ ಜವಾಬ್ ಕೊಟ್ಟೆ ಬತ್ತಾನೆ ಹ್ಞೂ
ಬೇಸ್ ಕಣ ಮಗನೇ ಬೇಸ್ ಈ ದಿವಸ ನಿನಗೆ ಇಷ್ಟ ಸಾಕಿದಕ್ಕೆ ನನ್ನ ಋಣನ ತೀರಿಸ್ಬಿಟ್ಟೆ ಕಾಡ ಯೋಳದಂಗೆ ನೀನು ದಿಟವಾಗಲು ಸಿಂಹದ ಮರಿನೇ ನನ್ನ ಹತ್ರ ಜೀದರಿಂದ ತಪ್ಪಿಸ್ಕೊಂಡು ಓಡೋಗಿದ್ದಲ್ದೆ ಕಾಡಾಗೆ ಗುಂಪು ಕಟ್ಕೊಂಡು ನನಗೆ ಸವಾಲ್ ಆಗ್ತೀರಾ ನನ್ನ ಮಕ್ಕಳ ದೊರೆ ನಾರಾಯಣ ದೊರೆ ಜೀತ ಜೀತ ಅಂತ ನಮ್ಮ ದಬ್ಬಡೋ ರಕ್ತ ಕುಡಿತಾರ ನಿನ್ನ ನೀನು ದೊರೆ ತಾಣ ಅನ್ಸಕ್ಕೆ ಇವತ್ತಲ್ಲ ನಾಳೆ ಒಬ್ಬ ದೊರೆ ಬರ್ತಾನೆ ಬಂದ ಹೇಳ್ಬರ್ತಾನೆ ಚರಣಯ್ಯ ಯಾಕ ಓಡೋಡ್ ಬಂದಿದ್ದೀರಿ ಗುರವ ನಿನ್ನ ಮಗನ ನೋಡಬೇಕು ಅಂತ ಬಹಳ ಆಸೆ ಪಟ್ಟಿದ್ದಲ್ಲವ ಇವತ್ತು ಇವತ್ತು ನಿನ್ನ ಮಗ ಈ ಕಡೆನೆ ಬರ್ತಾವ್ರ ಕಣವ ಹೂ ಬರ್ತಾವನೆ ಗುರವ ನಿನ್ನ ಮಗ ಈ ಕಡೆನೆ ಬರ್ತಾವನೆ ಬೆಳೆದಿರೋ ನಿನ್ನ ಮಗನ ಕಣ್ಣು ತುಂಬ ನೋಡಿ ಅನಂತ ಪಡ್ಬೋದು ನೋಡವ ಬರ್ತಾವನೆ समाधान तको समाधान तको निन् मग अंत गोत्तादे आ पापी दोरे अवन्न सुत्ति बिडक्किल्ल कणव स्वल्प ताळ्मे तकोळ्ळव ನನ್ ಬುಜ್ಜದ ಮಟ್ಟಕ್ಕೆ ಬೆಳೆದ್ರು ಈ ಅಜ್ಜನಿಗೆ ನಮಸ್ಕಾರ ಮಾಡೋದು ಬಿಡ್ಲಿಲ್ವಲ್ಲ ಮಗ ನೀನು ಅಜ್ಜ ನಾನು ನಿನ್ನ ಸಮಾಧಾನ ನೀನನ್ನ ಸಾಕಿ ಸಲಹಿದ್ಕಲ್ವ ನಾನು ಈ ಸ್ಥಿತಿಯಲ್ಲಿ ಇರೋದು ಹೆಂಗ್ ಬಿಟ್ರೆ ನನಗೆ ಬೇರೆ ಯಾರಿದ್ದಾರೆ ಹೇಳು ನಿನ್ನ ಬಿಟ್ರೆ ನನಗಾರು ಯಾರಿದ್ದಾರೆ ಮಗ ಎಂಡ್ರ ಮಕ್ಕಳ ಇಂದಿಲ್ಲ ಮುಂದಿಲ್ಲ ಜೀವಮಾನ ಪೂರ ದ್ವಾರಿಗಳ ಸೇವೆ ಮಾಡೋದ್ರೊಳಗೆ ಕಳೆದೋಯ್ತು ಕೊನೆ ಕಾಲದಾಗೆ ನನ್ನ ಬಾಯಾಗ ನೀರು ಬಿಡಕ್ಕೆ ಅಂತ ಆ ದೇವರು ನಿನ್ನ ನನ್ನ ನೆಂಟು ಬೆಸ್ತವನೆ ಮಗ ಬೆಸ್ತವನೆ ಅಜ್ಜ ಯಾಕೆ ಇದರ ಮಾತಾಡ್ತೀಯಾ ಆಯ್ತು ನಾನು ಸಾರೋಟ್ಗೆ ಕುದುರೆ ಕಟ್ತೀನಿ ಹೋಗ್ ಮಗ ಹೋಗ್ ಒನ್ನಿ ಒನ್ನವ ನಿಂತ್ಕಳವ ಒನ್ನವ ಸತ್ತಾಯ್ತ ಬೇಡ ಕಣವ ನನ್ನ ಕೈಲಿ ಓಡಕ್ಕೆ ಆಗಕ್ಕಿಲ್ಲ ಕಣೆ ಬಂಗಾರವಾ ರತ್ನ ರತ್ನ
नी सुमकिरव नम करिया इत मैके आने बल इद्दंगल्वा नी नडी मग दिन साल जीदर मै काल सरट हल सरना नमंगे मनुष्यलो नंगे नवलगरी जीवद कापड़क्रेल आने इन सल ईर मा सरना ಹೂಗಳೆಲ್ಲ
ರಾಜಕುಮಾರಿ ಇದ್ಲಂತೆ ಅವಳಿಗೆ ತಲೆ ತುಂಬಾ ಬಂಗಾರದ ಕೂದಲಿದ್ವಂತೆ ಅದಕ್ಕೆ ರಾಜ ಅವಳ ಮನೆಯಿಂದ ಆಚೆಗೆ ಕಳಿಸ್ತೀನಿಲ್ವಂತೆ ಅನ್ನವ ಅನ್ನವ ಒಂದಿತ್ತುವ ಜಾಣೆ ಆ ರಾಜಕುಮಾರಿ ಏನ್ ಮಾಡಿದ್ಲು ಅತ್ತ ಮಾಡ್ಕೊಂಡು ಪ್ಯಾಟೆ ನೋಡ್ತೀನಿ ಇಂತ ಆಚೆ ಹೋದ್ಲಂತೆ ಅದೇ ಒತ್ತನಾಗೆ ಕಳ್ಳರು ಕಾಯ್ಕೊಂಡಿದ್ದು ಅವಳು ಎತ್ಕೊಂಡು ಹೋಗ್ಬಿಟ್ರಂತೆ ನಂಗೇನ್ ಕತೆನೂ ಬೇಡ ಅಜ್ಜಿ ನಾನು ಯಾವ ಕತೆನೂ ಕೇಳಲ್ಲ ನಂಗ ಊರಬ್ಬ ನೋಡ್ಲೇಬೇಕು ಕರ್ಕೊಂಡು ಹೋಗ್ತೀಯಾ ಹೆಂಗವ್ವ ಕರ್ಕೊಂಡು ಹೋಗ್ಲಿ ನೀವು ಉಪ್ಪರಿಗೆ ಮ್ಯಾಲಿಂದನೇ ಅದನ್ನೆಲ್ಲ ನೋಡ್ಬೇಕು ಅಂತ ದುರ್ಗಳು ಅಪ್ಪಣೆ ಮಾಡವ್ರೆ ಅವ್ರ ಮಾತನ್ ಮೀರಿ ನಾ ಏನಾರ ನಿನ್ ಕರ್ಕೊಂಡು ಹೋದ್ರೆ ನನ್ನ ತುಂಡ್ ತುಂಡ ಕತ್ತರಿಸಿ ಒದ್ದುಗಳಿಗೆ ಹಾಕ್ಬಿಡ್ತಾರೆ ಬ್ಯಾಡ ಕಣವ ನಂಗ ಅದೆಲ್ಲ ಗೊತ್ತಿಲ್ಲ ನಾ ಊರಬ್ಬ ನೋಡ್ಲೇಬೇಕು ಹೆಂಗವ್ವ ಹೆಂಗ ನಾ ಹೇಳ ಮಹಾಜನಗಳು ಸಾವಧಾನ ಶಾಂತಿಯಿಂದ ಕೂಗಬೇಕು ಧರ್ಮಸಾಗರದ ನಾರಾಯಣ ದೊರೆ ಅಡಗಲಿಯ ವಿಕ್ರಮ ದೊರೆ ಅವರವರ ಜಟ್ಟಿಗಳ ಸಮೇತ ಸಿದ್ದರವರೇ ಇನ್ನೇನು ಕುಸ್ತಿ ಪ್ರಾರಂಭ ಆಯ್ತದೆ ತಾವರೆಲ್ಲರೂ ಗಲಾಟೆ ಮಾಡದೆ ಕೂತ್ಕೋಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಧರ್ಮಸಾಗರದ ಜಟ್ಟಿ ಪತ್ತೆನೇ ಇಲ್ಲ ಎಲ್ಲೋ ಭಯ ಪಟ್ಕೊಂಡು ಬಿಲಾ ಸೇರ್ಕೊಂಡು ಬಿಟ್ಟಿದೆ ಇಲ್ಲಿ ಧರ್ಮಸಾಗರದಲ್ಲಿ ಕುಸ್ತಿ ಮಾಡೋ ಗಂಡಸ್ರು ಯಾರು ಇಲ್ವಾ ಏಯ್ ಬಳೆ ತಗೊಂಡ್ರೋ ತೊಡ್ಸೋಣ ಸೀರೆ ತಗೊಂಡ್ರೋ ಉಡ್ಸೋಣ ಗಂಡಸ್ರಿಲ್ಲ ಅಂತ ಹೇಳ್ಬೇಡಿ ಕುಸ್ತಿ ಮಾಡೋಲ್ಲ ಅಂತ ಹೇಳಿ ಅಷ್ಟು ಧೈರ್ಯ ಇರೋ ಗಂಡಸಾದ್ರೆ ಇಳಿ ಆ ಕಾಡಕ್ಕೆ ಉಳಿಸ್ಕೊಂಡು ನೂರು ಮರ್ಯಾದೇನ ಹಾ
ಭಗವಂತ ಭಗವಂತ ಇಲ್ಲದ ಲೋಕವಿಲ್ಲ ಬಲವಂತ ಇಲ್ಲದ ಕುಸ್ತಿ ಇಲ್ಲ ಹನುಮಂತ ಮುಟ್ಟದ ನೀರೇ ಇಲ್ಲ ಗುಣವಂತ ಹುಟ್ಟದ ಊರೇ ಇಲ್ಲ ರಾಮಣ್ಣ ನಿಂಗೆ ಕೋಸಂಬರಿ ಶಾಮಣ್ಣ ನಿಂಗೆ ಬೆಣ್ಣೆ ಮುದ್ದೆ ಗಣಪಣ್ಣ ನಿಂಗೆ ಬೆಲ್ಲದ ಕಡುಬು ಬಸವಣ್ಣ ನಿಂಗೆ ಬಾಳೆಲೆ ಹಣ್ಣು ಶ್ರೀಕಾರ ಶ್ರೀಕಾರ ಇಲ್ಲದ ಪಾಠವಿಲ್ಲ ಓಂಕಾರ ಇಲ್ಲದ ಪೂಜೆ ಇಲ್ಲ ಜೈಂಕಾರ ಮಾಡದ ದುಂಬಿ ಇಲ್ಲ ಜೈಕಾರ ಹಾಕದ ದುಂಬಿ ಇಲ್ಲ ಸೀತಕ್ಕ ನಿಂಗೆ ಸೀತಾಫಲ ಲಕ್ಷ್ಮಕ್ಕ ನಿಂಗೆ ಕಾಸಿನ ಸರ ಚೌಡಮ್ಮ ನಿಂಗೆ ಸೀರೆ ಕನ ಗಂಗಮ್ಮ ನಿಂಗೆ ಹೂವು ತಾಯಿ ಮಣ್ಣೇ ಇಲ್ಲದೆ ನಾನಿಲ್ಲ ಬಿದ್ದಾಗ ಎಡವಿ ಕೊಡ್ತಾಳೆ ಪದವಿ ತಾಯಿಯ ನಂಬಣ್ಣ ಅವಳ ಸೇವೆ ಮಾಡಣ್ಣ ಮೇಗಿನ ಕೂಡಣ್ಣ ಬೆಳೆದು ಸುಗ್ಗಿ ಹಾಡಣ್ಣ
ಮಿಲ್ಟ್ರಿಲ್ಲೇ ಮಿಲ್ಟ್ರಿಲಿ ಗೆದ್ದರೆ ಜೈ ಜವಾನ ಗದ್ದೆಲಿ ಗೆದ್ದರೆ ಜೈ ಕಿಸಾನ ಕುಸ್ತಿಲಿ ಗೆದ್ದರೆ ಪೈಲ್ವಾನ ಭಟ್ಟಿಲಿ ಗೆದ್ದರೆ ಜೈ ಹನುಮಾನ ರಾಮಣ್ಣ ನಿಂಗೆ ಕೋಸಂಬರಿ ಶಾಮಣ್ಣ ನಿಂಗೆ ಬೆಣ್ಣೆ ಮತ್ತೆ ಗಣಪಣ್ಣ ನಿಂಗೆ ಬೆಲ್ಲದ ಕಡುಬು ಹತ್ವಾಗ ಯಾರು ಬೆನ್ ಕೊಡಬಾರದು ಗೊತ್ತಾಯ್ತಾ ಹೋಗ್ ನೀನ್ ಕೆಲಸ ನೋಡ್ಕೋ ಇನ್ನೊಬ್ಬರು ಬೆನ್ ಮೇಲೆ ಕಾಲಿಡದೆ ನಾವುಗಳು ಸಾರೋಟು ಹತ್ತಕ್ಕಾಗಲ್ಲ ದೊರೆಗಳು ಆಗಕ್ಕಾಗಲ್ಲ ಇದು ತಪ್ಪು ಅಪ್ಪಯ್ಯ ಚಿಕ್ಕ ಬಾಯಿನಾಗೆ ದೊಡ್ಡ ಮಾತು ಬತ್ತಾಯ್ತೆ ಬುಡಿ ದೊರೆ ಚಿಕ್ಕ ಮಗ ಇದು ಬಿಡೋ ಇಸಿ ಅಲ್ಲ ಕಾಣ ಇವತ್ತು ಈ ಪದ್ಧತಿ ತೆಪ್ಪು ಅಂತಾಳೆ ನಾಳೆ ನಾವೇ ತೆಪ್ಪು ಅಂತಾಳೆ ಏನು ಸಣ್ಣ ಮಗ ತಿಳಿಲಾರದೆ ಮಾತಾಡ್ತಿದ್ದೆ ಮುಂದೆ ಹೋಯ್ತಾ ಹೋಯ್ತಾ ಎಲ್ಲ ಸರಿ ಹೋಯ್ತದೆ ನೀ ನಡಿ ಮಗ ಕರಿಯ ಉಸಾರ್ಲೆ ಕರ್ಕೊಂಡು ಹೋಗ್ಬಾ ಹೊನ್ನೆ ಇವತ್ತು ನನಗೆ ಸಂತೋಷ ಆಗೈತೆ ಗೊತ್ತಾ ಯಾಕೆ ನೀನು ಜೀತಾರ್ಗಳ ಮೇಲೆ ಕಾಲಿಡದೆ ಸಾರೋಟ್ ಹತ್ತಿಯಲ್ಲ ಅದಕ್ಕೆ ನನಗೂಷ್ಟೇ ತುಂಬಾ ಸಂತೋಷ ಆಗ್ತಾ ಇದೆ ದೊರೆ ದೊರೆ ಇವತ್ತು ತೆಪ್ಪ ನಾನು ನಡೆಸ್ಲಾ ತೆಪ್ಪ ನೀ ನಡೆಸ್ತೀಯಾ ಇದೇನ್ ರಸ್ತೆಲಿ ಹೋಗೋ ಚಿಕ್ಕದ ಬಂಡಿ ಅನ್ಕೊಂಡ್ಯಾ ಈ ನದಿಯಲ್ಲಿ ನೂರಾರು ಸುಳಿಗಳಿದೆ ಮೊಸಳೆಗಳಿದೆ ಅದೆಲ್ಲ ಆಗಕ್ಕಿಲ್ಲ ದಿನ ನೀನ್ ಹೇಳ್ದಂಗ ನಾನು ಕೇಳಿಲ್ವಾ ಇವತ್ತು ನಾನು ಹೇಳ್ದಂಗ ನೀ ಕೇಳಲೇಬೇಕು ಕೊಡು ಹಾ ಸರಿ ಸರಿ ಆ ಅಂಗೆ ಹಾ ಸರಿಗೆ ಆ ಧ್ವನಿ ಇನ್ನು ಮನೆಗ್ ಬಂದಿಲ್ಲ ಮಳೆ ಬೇರೆ ಬರಂಗಾತು ಆ ಮಗಿಗೆ ನೀರು ಅಂದ್ರೆ ಸಾನೆ ಭಯ ಯೋಚನೆ ಮಾಡ್ಬೇಡ ಬಿಡವ್ವ ಕರಿಯ ಜೊತೆಗವನೆ ಯಾಕವ ಭಯ ಅಲ್ಲ ದೊರೆಗಾದ್ರೂ ಒಂದ್ ಮಾತು ಹೇಳವ ಅಂತ ಹಾಗೆಲ್ಲ ಮಾಡ್ಬೇಡವ ಹೊಳೆಯಾಗೆ ನೀರ್ ಏರಿರ್ಬೇಕು ಇಳಿದ ತಕ್ಷಣ ಬರ್ತಾರೆ ಸರಿ ಒಸಿ ನಾನೇ ಹೋಗಿ ನೋಡ್ಕೊಂಡ್ ಬರ್ತೀನಿ ಹಂಗೆ ಮಾಡ ಇಲ್ಲಿ ಮಾವಿನಣ್ಣ ಇದೆ ದ್ರಾಕ್ಷಿ ಇದೆ ಜೇನುತುಪ್ಪ ಇದೆ ದಾಳಿಂಬೆ ಇದೆ ನಿನಗೆ ಯಾವ್ದು ಬೇಕೋ ತಿನ್ನು ನೀನೇ ತಿನ್ಸು ನಾನ ನಂಗೆ ಹಸಿವಾಗ್ತಿದೆ ಬೇಗ ಸರಿ ಸರಿ ಹುಣ್ಣಿಮೆಯ ದೀಪವಿದೆ
ಹಸುರಿನ ಚಾಪಿದೆ ತಣ್ಣನೆಯ ಗಾಳಿದೆ ಬಡವನ ಹಾಡು ಇದೆ ಮಲಗು ಮಲಗು ಕನಸಿನ ಜೊತೆಗೆ ಹುಟ್ಟಿನ ರಾಜಕುಮಾರಿ ಹುಣ್ಣಿಮೆಯ ದೀಪವಿದೆ ಹಸುರಿನ ಚಾಪೆಯಿದೆ ತಣ್ಣನೆಯ ಗಾಳಿದೆ ಬಡವನ ಹಾಡು ಇದೆ ನಾನೇ ಹುಡ್ಕೊಂಬತ್ತೀನಿ ಹೋಗವನೆ ಈ ಮಧ್ಯರಾತ್ರಿನಾಗೆ ಎಲ್ಲಿ ಅಂತ ಹುಡ್ಕೋದು ಏ ಹೋಗ್ರೋ ಹೋಗಿ ಎಲ್ಲಿಂದ ಹುಡ್ಕೊಂಬರ್ರೋ ಹೊಡಿತಾ ಇದ್ದೀರಾ
ದೊರೆ. ಮಗನ್ನ ಮುಟ್ಟಿದ್ರೆ ಕೊಚ್ಚಾಗ್ಬಿಡ್ತೀನಿ. ಮರವಾದೆಯಿಂದ ಹೇಳ್ತೀವಿ, ಹೊಂಟೋಗಿಲ್ಲಿಂದ ಹೊಂಟೋಗಿಲ್ಲಿಂದ. ದ್ವಾರೆಗಳು ಅಪ್ಪಣೆ ಮಾಡವ್ರೆ, ಕರಿಯನ್ನ ಕರ್ಕೊಂಡೋಗಕ್ ಬಂದಿವ್ನಿ. ಯಾರು ಕರಿಯ? ಯಾರು ಕರಿಯ? ಅವನು ನನ್ನ ಮಗ, ನನ್ನ ದ್ವಾರೆ. ಪೀಡೆ ಪಿಶಾಚಿ ಪಾದ ಒತ್ಕೊಂಡಿರೋ ನೀನು ಮನುಷ್ಯನ? ಛೀ, ಆ ದುಷ್ಟಿನ ಜೊತೆ ಸೇರ್ಕೊಂಡು ಏಟಿ ಹೆಣ್ಮಕ್ಕಳ ಬಾಳ್ನ ಹಾಳು ಮಾಡಿದ್ಯಾ? ಏಟಿ ಹೆಣ್ಮಕ್ಕಳ ಮಾಂಗಲ್ಯನ ಕಿತ್ತಿದ್ಯಾ? ಏಟು ಮಕ್ಕಳನ್ನ ತಬ್ಲಿ ಮಾಡಿದ್ಯಾ? ನಿನ್ನ ಸಂದ ಕಿರಕಿಲ್ಲ, ಆ ದೇವರು ನಿನ್ನ ಸಂದ ಕಿಡಕಿಲ್ಲ. ನೀನ್ ಹಾಳಾಗೋಗ್ತೀಯ, ನೀನ್ ಹಾಳಾಗೋಗ್ತೀಯ. ನಿನ್ ನೋವು ನನಗ ಅರ್ಥ ಆಯ್ತದೆ. ನಾನು ಬೋತಪ್ಪಾಡ್ಬಿಟ್ಟೆ, ಅದು ಈಗ ನನಗೆ ಅರ್ಥ ಆಯ್ತಾದೆ. ಕರಿಯ ಇನ್ನೂ ಬದುಕ್ಬೇಕು, ಬಾಳ್ಬೇಕು. ಅದಕ್ಕೆ ಅವನ್ನ ನನ್ನ ಜೊತೆ ಕಳಿಸ್ಬಿಡವ. ಕಳಿಸ್ ಇಲ್ಲ, ನನ್ನ ಮಗನ ಮುಟ್ಟಿದ್ರೆ ಕೈ ಕಳೆದಾಕ್ಬಿಡ್ತೀನಿ. ನನ್ನ ಮಗನ್ ತಾವ ನನ್ಗಾಗಿರೋ ಅನ್ಯಾಯನ ಹೇಳ್ಕೋಬೇಕು. ಆ ಚಂಡಾಲ್ ದೊರೆನ ನಾನ್ ಬಿಡಕ್ಕಿಲ್ಲ. ಉಸ್ರು ಹೆಚ್ಚೈತೆ ಅಂತ ಕೆಂಡ ಉರ್ಬಿದ್ರೆ ಅದು ಉರ್ದು ಜ್ವಾಲೆ ಆಯ್ತದೆ. ನೀನು ಎಣ್ಣೆಂಗ್ಸು ಆಟ ಬಿಟ್ಬಿಡವ. ಕರಿಯ ಕರ್ನಿಂಗನ್ ಮಗ ಅಂತ ದೊರೆಗಳಿಗೆ ಗೊತ್ತಾದ್ರೆ ಅವನ್ನ ಸಾಯಿಸ್ಬಿಡ್ತಾರೆ. ಊರವ, ನಿನ್ ಮಗನ್ ಸಾವಿಗೆ ನೀನೇ ಕಾರಣ ಆಗ್ಬೇಕಾ? ನಿನ್ನ ಪಿರುತಿನ ಅವನ್ ಕೊರಳಿಗೆ ಉರುಳಾಗ್ಬೇಕೇನವ್ವ? ಹೇಳವ್ವ, ಆಟ ಒಳ್ಳೇದಲ್ಲವ, ಕಳಿಸ್ಬಿಡವ. 20 ವರ್ಷದಿಂದ ಈ ಮಾತನ್ನ ಕೇಳಿ ಕೇಳಿ ನೊಂದು ಬಿಟ್ಟಿದ್ದೀನಿ ಕಾಳ. ನನ್ನ ಮಗ ಬದುಕಿದ್ರು, ಅವನ್ನ ನೋಡ್ದಂಗೆ ಮಾತಾಡ್ದಂಗೆ ಮಾಡ್ಬಿಟ್ಟಿದ್ದೀರಿ. ಇಲ್ಲ ಇಲ್ಲ, ನನ್ನ ಮಗ ಸಾಯ್ಬಾರ್ದು. ಅವನೆಲ್ಲಿದ್ರು ಸಂದಕ್ಕಿರ್ಬೇಕು, ಸಂತೋಷವಾಗಿರ್ಬೇಕು. ಅವನ ನಾನು ದೂರದಿಂದ ನೋಡಿ ಸಂತೋಷ ಪಡ್ತೀನಿ. ಆ ದೇವರು ತಾವು ಬೈದ್ರೆ ನನ್ನ ಮಗ ಇವತ್ತಲ್ಲ ನಾಳೆ ನನ್ನ ತಾವು ಬಂದೇ ಬರ್ತಾನೆ. ನನ್ನ ಮಗನ
ಕರ್ಕೊಂಡೋಗ್ಬಿಟ್ಟಾಳ. ನನ್ ಯಾಕೆ ಹೊಡೆದ್ರು? ನಾನೇನ್ ತಪ್ಪಾಡ್ದೆ ಕಡಜ? ಮಗ ಆಗಿದ್ದಾಗೋಯ್ತು, ಮರ್ತು ಬಿಡು. ಅಂದ್ರೆ ಏನೇ ನೋವಾದ್ರು ಮರ್ತು ಬಿಡ್ಬೇಕು. ಎಷ್ಟು ಕಷ್ಟ ಬಂದ್ರು ಬಾಯ್ ಬಿಡ್ಬಾರ್ದು. ಯಾಕಂದ್ರೆ ನಾವೆಲ್ಲ ಬಡವರು ಅಲ್ಲ ಕಡಜ. ಅನ್ನ ಉನ್ನ ಶಾಲೆಗೆ ಕರ್ಕೊಂಡು ಹೋದವನು, ರಾತ್ರಿ ಎಲ್ಲ ಬರ್ದೆ ಹೋದಾಗ ದೊರೆಗಳು ಸಿಟ್ಟಿ ಗೆದ್ದದ್ದು ತೆಪ್ಪ ಮಗ. ಅಜ್ಜ ಹೊನ್ನಿ ನದಿಲ್ ಜಾರ್ ಬಿದ್ದಿದ್ದಕ್ಕೆ ನಾನು ಹೊಡೆನ ಕಡಜ. ವಿಷಯ ಏನಂತ ತಿಳ್ಕೊಳ್ದೆ ಈ ರೀತಿ ತೀರ್ಮಾನ ತಗೊಂಡಿದ್ದು ತಪ್ಪು ಕಡಜ. ನಿನ್ನ ಆವೇಶ ನಂಗೆ ತಿಳಿತದೆ ಮಗ. ಬಡವರಿಗೆ ಒಳ್ಳೆ ಕಾಲ ಬರುವವರೆಗೂ ತಡಕಬೇಕು. ಆ ಒಳ್ಳೆ ಕಾಲ ಬಡವರ ತನಾಗೆ ಬರಲ್ಲ ಕಡಜ, ಅದನ್ನ ನಾವೇ ಹಿಡಿದು ಎಳ್ಕೊಂಬರ್ಬೇಕು. ದಿಟ ಮಗ, ಅದಕ್ಕೆ ದ್ವಾರಗಳು ಆದದೆಲ್ಲ ಮರೆತು ನಿನ್ನ ಕರ್ಕೊಂಡು ಬಾ ಅಂತ ಹೇಳವ್ರೆ. ಯಾಕೆ? ನಮ್ ಕರೀನಿಗೆ ಒಳ್ಳೆ ಕಾಲ ಬಂದೈತೆ ಅಂತ ಅಲ್ವಾ ಮಗ? ಅಜ್ಜ ನನ್ ಇನ್ನೊಂದು ಮಾತಾಡಿದ್ರೆ ನನ್ನ ನಾಣೆ, ಈ ಅಜ್ಜನ ಮಾತಿ ಬೆಲೆ ಕೊಡ್ತೀಯಲ್ವೋ? ಸರಿ ಅಜ್ಜ. ಏನು ಗೋಡಂಬಿ, ಏನು ದ್ರಾಕ್ಷಿ, ಏನು ಬಾದಾಮಿ, ಏನು ಖರ್ಜೂರ, ಏನು ಸುಮಧುರವಾದ ಮಲಗುವ ಮಾವಿನಣ್ಣು. ಇದುವರೆಗೂ ಇದ್ರ ಹೆಸರಷ್ಟೇ ಕೇಳಿದ್ದೆ, ತಿಂದಿರ್ಲಿಲ್ಲ. ಇವತ್ತು ನೋಡ್ತಾ ಇದ್ದೀನಿ, ಇವತ್ತು ತಿಂತಾ ಇದ್ದೀನಿ. ಅಲ್ರಿ ದೊರೆ ಮನೆ ನೋಡ್ರಿ, ದೊರೆ ಆಸ್ತಿ ನೋಡ್ರಿ, ದೊರೆ ಮಗಳು ನೋಡ್ರಿ ಅಂದ್ರೆ ಹೋಗಿ ಹೋಗಿ ಇದಕ್ಕೆಲ್ಲ ಬಾಯ್ ಬಿಡ್ತಿದ್ದೀರಲ್ಲ, ನೀವೇನಂತ ದೊರೆರಿ? ನಾನ್ ನಮ್ ದೊರೆ ಅಂತ ಯಾವ ನನ್ ಮಗ ಹೇಳ್ತಾನೆ, ಗುರುತ್ನರೋ ಪರಂಪರೆಯವರು ಹೇಳ್ಬೇಕಷ್ಟೇ. ನೀನ್ ಹಾಕೊಂಡಿರೋ ಈ ರೋಲ್ಡ್ಗಳ್ ಸರನ ಮಾರಿದ್ರೆ ಒಂದ್ ಬಾಟ್ಲ್ ಸವರೆ ಬ್ರ್ಯಾಂಡಿ ಬರೋದಿಲ್ಲ. ಇನ್ನು ನನ್ನ ಈ ನಕಲಿ ಗಿಲೀಟ್ ಉಂಗ್ರ ಮಾರಿದ್ರೆ ನಾಕ್ ಸೋಡಾ ಕಳ್ಳೆ ಬೀಜದ ಪ್ಯಾಕೆಟ್ ಬರೋದಿಲ್ಲ. ಅಂದ್ಮೇಲೆ ನಾವು ದೊರೆಗಳು ಮಂತಂದ್ರೆ ಹೇಗೆ ಆಗ್ತೀವಿ? ಕುಟ್ಕೋಸಿ ನಮ್ಗೆ ಇರೋದೊಂದು ಲಡಾ ಸಾರೋಟು, ಅದಕ್ಕೆ ಎರಡು ಕುದುರೆ, ಒಂದು ಕುದುರೆ ಹುಳ್ಳಿ ಹುಲ್ಲು ಸಾಲದು ಅಂತ ಬಟಾಕಂದೋಯ್ತು. ಇನ್ನ ಎರಡು ಚಕ್ರ, ಅದಕ್ಕೂ ಗೆದ್ದಿ ಹೋಗಿದೆ. ಅದ್ ಯಾವಾಗ ಕಿಸ್ಕೊಂಡು ಕೆಳಗೆ ಬಿಡೋ ಅಂತ ಹೇಳಕ್ಕಾಗಲ್ಲ. ಅದರ ಒಳಗೇನೆ ನಮ್ಮ ಮಗನ್ನ ದೊರೆ ಮಗಳಿಗೆ ಮದುವೆ ಮಾಡಿ ಈ ಅರಮನೆಯಲ್ಲಿ ಆನಂದವಾಗಿ ತಣ್ಣಗೆದ್ದು ಬಿಡ್ಬೇಕು ಕಣೆ. ಒಳ್ಳೆ ಮನ್ಸಿರೋ ನಿನ್ನ ಈ ರೀತಿ ಹೊಡೆದಿದ್ದಾರಲ್ಲ, ಎಲ್ಲ ನನ್ನಿಂದ ತಾನೆ. ಅಳ್ಬೇಡ ಅವನೆ, ನೀನಾಗಬೇಕು. ಅದಕ್ಕೋಸ್ಕರ ಎಷ್ಟೇ ಕಷ್ಟ ಬಂದ್ರು ನಾನು ಸಹಿಸ್ಕೋತೀನಿ. ನನ್ ಕಂಡ್ರೆ ಅಷ್ಟೊಂದು ಇಷ್ಟನಾ? ಏನ್ ಮಾಡ್ತಾ ಇರೋದು ನೀನೀಗ? ಒನ್ನಿ ಅಲ್ಲ ಒನ್ನವ ಕಣವ, ನೀನ್ ಹಂಗೆಲ್ಲ ಹೋಗ್ಬಾರ್ದು, ಅವನ್ ಜೊತೆ ಹಂಗ್ ಮಾತಾಡ್ಬಾರ್ದು. ಯಾಕೆ ಹೋಗ್ಬಾರ್ದು, ಯಾಕೆ ನೋಡ್ಬಾರ್ದು, ಏನ್ ತಪ್ಪು? ನೀನು ದೊರೆಗಳ ಮಗಳು ಕಣವ, ಅವ್ರ ಕೆಲ್ಸದ ಆಳ್ಗಳು. ಕೆಲ್ಸದ ಆಳ್ಗಳು ಅಂದ್ರೆ?
ದೊರೆ ಕೆಲಸ ಆಳ್ಗಳು ಅಂದ್ರೆ ಸಾಯೋಗಂತ ದೊರೆಗೋಸ್ಕರನೇ ಬದುಕಿರ್ಬೇಕು. ಅವ್ ಬೈದ್ರೆ ಬೈಸ್ಕೋಬೇಕು, ಹೊಡೆದ್ರೆ ಹೊಡೆಸ್ಕೋಬೇಕು. ತಪ್ಪಲ್ವಾ? ಏನು ಮಾಡಕ್ಕಾಗ್ತು ಮಗ, ಕಾಲದಿಂದ ಎಲ್ಲಾ ಕಡೆನೂ ಹಿಂಗೇ ನಡ್ಕೊಂಡು ಬಂದಿರೋದು. ಒಂದು ಕಿತ ದೊರೆಗಳ ಹತ್ರ ಆಳಾದ್ರೂ ಮುಗೀತು. ಅವ್ರ ವಂಶನೇ ಜೀತ ಮಾಡ್ಕೊಂಡು ಜೀವ ಸವಿಸ್ಬೇಕು. ದೊರೆಗಳಿಗೆ ಮೈ ಮನಸ್ಸು ಒಪ್ಪಿಸಿ ಬದುಕಬೇಕು. ಅವರು ಏಸೆ ಕಷ್ಟ ಕೊಟ್ರು ನಾವೆದುರು ಮಾತಾಡಬಾರದು. ಅವರು ಮನುಷ್ಯರೇ ಅಲ್ವಾ, ನಮ್ಮ ಸುಖಕ್ಕೆ ಅವ್ರು ಕಷ್ಟ ಪಡಬೇಕು. ಅವ್ರ ಜೀವನೇ ಸವಿಸ್ಬೇಕು. ನಮ್ಮ ಎಲ್ಲಾ ಕೆಲಸಕ್ಕೂ ಅವ್ರು ಬೇಕು. ಆದರೂ ಅವ್ರನ್ನ ಕೀಳಾಗಿ ಕಾಣ್ತಾರೆ. ಪರವ ಈ ದೊರೆಗಳು ಆಳ್ಗಳು ಅನ್ನೋ ಕೆಟ್ಟ ಭಾವನೆ ಅವ್ರ ಮನಸ್ಸಿನಿಂದ ಕಿತ್ತಾಕೋಕೆ ಆಗಲ್ವಾ? ಮಗ ಹುಡ್ತ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ದೊರೆಗಳು ಆಳ್ಗಳನ್ನ ಪ್ರೀತಿ ವಿಶ್ವಾಸದಿಂದ ನಡೆಸ್ಕೊಂಡ್ರೆ ಹಾಗೆಲ್ಲ ಬದಲಾಯ್ತದೆ. ಒಬ್ರನ್ನೊಬ್ರು ಪ್ರೀತಿಸಿದ್ರೆ ಬದಲಾಗತ್ತೆ ಅಂತೀಯ? ಕಣ್ಮಗ, ಆ ಪ್ರೀತಿ ಪ್ರೇಮಕ್ಕೆ ಈ ಪ್ರಪಂಚನೇ ಗೆಲ್ಲುವಂತ ಶಕ್ತಿ ಇರ್ತದಂತೆ. ಪೊನ್ನವ್ವ, ಸಾಲಕ್ಕೆ ದಿನ ನಾನೇ ಸಿಂಗಾರ ಮಾಡಿ ಕಳಿಸ್ತಾ ಇದ್ದೆ. ಇವತ್ ನೀವೇ ತಯಾರಾಯ್ತಾ ಇದ್ದೀರಲ್ಲ, ಏನಾರ ವಿಶೇಷ ಆಯ್ತಾ? ಪೊನ್ನವ್ವ, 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 ನೀ ಎಲ್ಲಿಗೆ ಹೋಯ್ತಿದ್ಯಾವ? ಸಾಲಿಗೆ, ಸಾಲಿಗೆ ಹೋಯ್ತಾವಳೆ. ಸಾಲಿಗ ಒನ್ನಿ, ಇನ್ಮ್ಯಾಗ ನೀನು ಚಿಕ್ಕುಡಿಯಂಗೆ ಓಡಾಡ್ಬಾರ್ದವ. ಈಗ ನೀನ್ ಬೆಳೆದ್ ನಿಂತಿದೀಯ. ಪಾಠದ ಮೇಷ್ಟ್ರು, ಸಂಗೀತದ ಮೇಷ್ಟ್ರು ಎಲ್ಲ ಮನೆಗೆ ಬರ್ತಾರೆ. ಎಷ್ಟೇ ಆಗ್ಲಿ ನೀನು ದೊರೆ ಮಗಳಲ್ವೇನವ, ಅದಕ್ಕೆ ದಿನಾಲೂ ನಿನ್ ಸಾಲಿ ಕರ್ಕೊಂಡು ಹೋಯ್ತಿದ್ದ ಕರಿಯನ್ನ ಬೇರೆ ಕೆಲಸ ವಹಿಸಿ ತೋಟ ಕಳಿಸಿವ್ನಿ. ಇನ್ಮ್ಯಾಗ ನಿನ್ ಸಾಲ ಎಲ್ಲ ಈ ಮನೆಯಾಗೆ ಕಣವ. ಹೋಗವ್ವ, ಹೋಗು. ಪರವ ಅಲ್ಲಿ ಕರ್ಕೊಂಡು ಹೋಗು. ನನಗೊಂದು ಉಪಕಾರ ಮಾಡ್ತೀರಾ? ಹೇಳಪ್ಪ. ನೀನು ಅವಳಿಗೆ ನನ್ನ ಹೊಂದಿಕೊಟ್ಟು ನನ್ನ ಮರಿಬೇಡ ಅಂತ ಹೇಳಿ. ಆಯ್ತಪ್ಪ. ನೀನ್ ಅನ್ಕೊಂಡಾಗ ಜನ ಅನ್ಕೊಳಲ್ಲ. ಜನಕ್ ನಾವು ಹೆದರ್ಬೇಕಾಗಿಲ್ಲ. ನನ್ನ ಹತ್ರ ಏನೈತಿ? ಉಳಕ್ ಭೂಮಿ ಇಲ್ಲ, ಇರೋಕ್ ಮನೆ ಇಲ್ಲ. ಹೆಣ್ಣಿಗೆ ಪ್ರೀತಿಸು ಶಕ್ತಿ ಇರೋನೆ ನಿಜವಾದ ದೊರೆ. ನಿನ್ ಮನ್ಸೇ ನನಗ ಅರಮನೆ. ನಿನ್ ರಟ್ಟಲ್ಲಿರೋ ಬಲನೆ ನನಗ್ ಸಿರಿ ಸಂಪತ್ತು. ದೊರೆ, ನಿನಗೋಸ್ಕರ ನನ್ ಮನೆ ಹೊಸಲ್ ದಾಟ್ ಬಂದಿದ್ದೀನಿ. ನಿನ್ ಮನ್ಸಿನಲ್ಲಿ ನನಗ್ ಜಾಗ ಕೊಡು. ¶¶
ನಮ್ಮ ಮಗನ ಮದುವೆ ಆ ದೊರೆ ಮಗಳ ಜೊತೆ ಆಗಲಿ ಆಮೇಲೆ ನೋಡ್ತಾ ಇರಿ ಅಲ್ಲ ನೋಡಿ ದಿನ ಸೊಸಿಯಾಗೋಳ ಚಕ್ಕಂದನ ಯಾರು ಅವನು ಇನ್ಯಾರು ನಮ್ಮ ಜೀತದಾಳು ಕರಿಯ ಅಯ್ಯೋ ನಾವು ಹಾಳಾಗೋದ್ವಿ ನಾವು ಹಾಳಾಗೋದ್ವಿರಿ ಇದು ಹೇಗೆ ಮುಂದುವರೆದ್ರೆ ಇವತ್ತು ಎತ್ತಿನ ಗಾಡಿಯಲ್ಲಿ ಓಡಾಡ್ತಿರೋ ನಾವು ನಾಳೆ ಕತ್ತೆ ಸವಾರಿ ಮಾಡಬೇಕಾಗುತ್ತೆ ಒಂದೊರಿದೆ ಹೋದ್ರೆ ಆರು ಕುದುರೆ ಸಾರು ಓಟು ಕಣಿ ಏನಾದರೂ ನಮ್ಮ ಹತ್ರ ಇರೋ ಕರಿಯನ್ನ ನೇಣ ಹಾಕಿದ್ರೆ ಖಂಡಿತ ಹೀಗೆ ಆಗೋದು ಯಾಕೆಂದ್ರೆ ಇದು ಪ್ರೀತಿ ಪ್ರೇಮದ ವಿಷಯ ಬಹಳ ಸೂಕ್ಷ್ಮವಾಗಿರಬೇಕು ಬಹಿರಂಗ ಪಡಿಸ್ತೇನೆ ಸರಪಡಿಸಬೇಕು ದೊರೆ ನೀವೇನೂ ತಿಳ್ಕೊಳ್ಳಲ್ಲ ಅಂದ್ರೆ ನಂದೊಂದು ಮಾತು ಕರಿಯ ಇಲ್ಲಿದ್ರೆ ತಾನೇ ಇದೆಲ್ಲ ಅವನ್ನ ಊರಿಂದ ಬಹಿಷ್ಕರಿಸ್ಬಿಟ್ರೆ ಅವನು ಊರಾಗೆ ಕಾಲಿಡಂಗಿಲ್ಲ ಊರ್ನವರು ಊರ್ನವರಿಗೆ ಹೆದರ್ಕೊಂಡು ನಾವು ತರ್ತಾನೆ ಹೆದರ್ಸಕ್ಕಾಗತ್ತಾ ಊರಿಗಲ್ವೇ ಊರ್ ಜನರಿಗೆ ಹೆದರ್ಬೇಕು ನಾರಾಯಣ ದೊರೆ ಈ ಕಾಡ ಹೇಳೋ ಮಾತಿನಲ್ಲೂ ಸ್ವಲ್ಪ ಅರ್ಥ ಇದೆ ಈ ಗಂಟನ್ನ ಹೀಗೆ ಕತ್ತರಿಸಬಾರದು ನಿಧಾನವಾಗಿ ಬಿಡಿಸಿ ನಿಧಾನವಾಗಿ ಕರಗಿಸ್ಬೇಕು ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರ ತಗೋಬೇಕು ಇದೆಲ್ಲ ಏನು ಕಡಜ ನಾನು ಏನು ತಪ್ಪು ಮಾಡಿದೆ ಅಂತ ನನಗೆ ಶಿಕ್ಷೆ ಒನ್ನವ ನಿನ್ನ ಸಲಿಗೆಯಿಂದ ಮಾತಾಡಿಸಿದ್ನೆ ಪಿರುತಿ ಪ್ರೇಮ ಅಂತ ತಿಳ್ಕೊಂಡೆಲ್ಲ ಅದೇ ತಪ್ಪು ನೀನಿಂಥವನು ಅಂತ ನಾನು ತಿಳ್ಕೊಂಡಿರಲಿಲ್ಲ ಇಲ್ಲ ಪರವ ತೊರೆ ಖಂಡಿತ ಅಂತವನಲ್ಲ ಏನೇ ಹೇಳು ಮಗ ನೀನು ಅವನ ಪಿರಿತಿ ಮಾಡಿ ತಪ್ಪು ತಪ್ಪು ನಂದು ಅಲ್ಲ ನಿಂದು ಅಲ್ಲ ಆ ದ್ಯಾವ್ರದ್ದು ಈ ಭೂಮಿ ಮ್ಯಾಕೆ ಮನುಷ್ಯರನ್ನೆಲ್ಲ ಸೃಷ್ಟಿ ಮಾಡಿದ್ನಲ್ಲ ಎಲ್ಲರನ್ನೂ ಯಾಕೆ ದೊರೆಗಳನ್ನಾಗಿ ಮಾಡಲಿಲ್ಲ ದೊರೆಗಳು ನಮ್ಗೆ ಅನ್ನ ಕೊಡೋ ದ್ಯಾವ್ರು ದೊರೆಗಳ ಹೆಣ್ಮಕ್ಳು ನಮ್ಗೆ ಒಡ್ತಿಯರು
ನೆಲದಾಗ ನಡೆಯೋ ನಾವು ಆಕಾಶದಾಗ ಆರಾಡೋ ಕನ್ಸು ಕಾಣಬಾರದು. ಈ ಪ್ರೀತಿ ಪ್ರೇಮಲ್ಲ ಹುಚ್ಚಂತೆ ಕಡಜ. ಅವತ್ ನೀನೇ ಹೇಳ್ದೆ ಪ್ರೀತಿ ಪ್ರೇಮಕ್ಕೆ ಪ್ರಪಂಚನೇ ಗೆಲ್ಲೋ ಶಕ್ತಿ ಇದೆ ಅಂತ. ಅವೆಲ್ಲ ಹೇಳೋಕೆ ಚಂದ, ಜೀವನದಾಗ ಏನು ನಡೆಯಕ್ಕಿಲ್ಲ. ಯಾಕೆ ನಡೆಯಕ್ಕಿಲ್ಲ ಕಡಜ? ನೀನ್ ಯಾರು ಪ್ರೀತಿದ್ಯಾ? ಇಲ್ಲ, ನಿನ್ನೊಳಗೆ ಏನಿದೆ ಅಂತ ನೀನು ತಿಳ್ಕೊಳ್ಳಲ್ಲ. ಬರೀ ದೊರೆ ದೊರೆ ಸೇವೆ ಅಂತ ಕಾಲ ಕಳೆದ್ಬಿಟ್ಟೆ. ಜೀತ ಮಾಡೋದು ನಮ್ಮ ಕಸಬು. ಹಾಗಂತ ನಾವ್ ಯಾರಿಗೂ ಗುಲಾಮರಲ್ಲ. ಇದು ಬದುಕಕ್ಕೊಂದು ದಾರಿ ಅಷ್ಟೇ, ಅದೇ ಜೀವನ ಅಲ್ಲ ಕಡಜ. ಅವನೇ ಹೇಳಿದ್ಲು ನಿನಗೂ ಪ್ರೀತಿಸೋ ಶಕ್ತಿ ಇದೆ, ಆ ಶಕ್ತಿ ದೊನೆ ಹೆಣ್ಣಿಗೆ ದೊರೆ ಅಂತ. ಆಗ್ಲೇ ನಂಗೆ ಅನ್ಸಿದ್ದು, ನಾನು ಯಾರಿಗೂ ಕೇಳಲ್ಲ, ಅವನಿನ ಪ್ರೀತಿಸೋದ್ರಲ್ಲಿ ತಪ್ಪೇನಿಲ್ಲ ಅಂತ. ಅವನು ನಿನ್ನನ್ನು ಪ್ರೀತಿ ಮಾಡಿದ್ನೋ, ನೀನು ಅವನನ್ನು ಪ್ರೀತಿ ಮಾಡಿದೋ, ನನಗೊಂದು ತಿಳಿವಲ್ದು ಮಗ. ಅವನು ಕೆಲಸದವನು, ನೀನು ಅವನು ಬೆನ್ನ ಮೇಲೆ ಕಾಲಿಟ್ಟು ಸಾರೋಟತ್ತವಳು. ಇದೆಲ್ಲ ಆಗೋಗ ಮಾತಲ್ಲ, ಸುಮ್ಕೆ ಮರ್ತು ಬಿಡು. ಮರಿತೀನಿ ಈಗಲ್ಲ, ನಾ ಸತ್ಮೇಲೆ. ಕರಿಯ, ಆ ಮಗಿನ ಸ್ಥಿತಿ ನನ್ನ ಕೈಯಾಗ ನೋಡಕ್ ಆಗಕ್ಕಿಲ್ಲ. ಕ್ವಾಣ ಕೂಡ ಹಾಕಿ ಚಿತ್ರಹಿಂಸೆ ಕೊಡ್ತಾವ್ರೆ. ನಿಂಗೋಸ್ಕರ ಆ ಮಗ ಸಾಯ್ಬೇಕ ಹೇಳ್ ಕರಿಯ ಹೇಳು. ಇಲ್ಲ ಪರವ, ದೊರೆ ನನಗ್ ಸಿಕ್ತೇ ಇದ್ರು ಪರವಾಗಿಲ್ಲ, ಅವನ್ ಬದುಕ್ಬೇಕು. ನಮ್ ಪ್ರೀತಿ ಅವನನ್ ಸಾಯಿಸ್ಬಾರ್ದು. ಹೇಳು, ಅದಕ್ ನಾನು ಏನ್ ಮಾಡ್ಬೇಕು ಪರವ? ಅನ್ನ ಉನ್ನ ಮರಿಬೇಕು ಪರವ. ನನಗೊಂದು ಉಪಕಾರ ಮಾಡ್ತೀಯ? ಹೇಳು ತಾಯಿ, ಈ ಕರೆಯನ್ ಮರಿತೀನಿ ಅನ್ನೋದಾದ್ರೆ ನೀ ಏನ್ ಬೇಕಾರ ಮಾಡ್ತೀನಿ ಹೇಳು. ನಾನು ಒಂದೇ ಒಂದ್ಸಲ ದೊರೆ ನೋಡ್ಬೇಕು, ಕರ್ಕೊಂಡು ಹೋಗ್ತೀಯ? ಆಯ್ತು ಕಣವ, ಕರ್ಕೊಂಡು ಹೋಯ್ತೀನಿ. ಹೊಳ್ಬೇಡ. ಪ್ರೀತಿ ದೇಹ ಎಲ್ಲ ಅಡವಿಟ್ಟು ಜೀತಕ್ಕಿರೋರು ಇಲ್ಲಿ ಮನುಷ್ಯನ ಸಂಬಂಧಗಳಿಗೆ ಬೆಲೆನೇ ಇಲ್ಲ, ಎಲ್ಲ ಜೀತಕ್ಕೆ. ಆಕಾಶ ಅನುಗದು ಒತ್ತಾರೆ ಹುಟ್ಟದು, ಗೋಧೂಳಿ ಹಾರದು, ಈ ಭೂಮಿ ಬೆಳೆಯದು, ಜೀತ ಜೀತ ಪ್ರೀತಿಗೆ ಜೀತದ ಸಂಕೋಲೆ ಇಟ್ಟರೆ ಬ್ರಹ್ಮಾನ ಕೈಯೆಂದು ಬರೆಯದು, ಸತ್ಯಾನೆ ಉಳಿಯದು, ಅಜ್ಞಾನ ಹೋಗದು, ಬೇಲೇನು ಕಾಯದು, ಲಾಲೀನೆ ನುಡಿಯದು, ಜೀತ ಜೀತ ಪ್ರೀತಿಗೆ ಜೀತದ ಸಂಕೋಲೆ ಇಟ್ಟರೆ ಮುಕ್ಕಣ್ಣನ ಮನಸೆಂದು ಸಹಿಸದು. Thank you.
ಒನ್ನವ್ವಾ ಏನವ್ವ ಇದು ತಿಂಡಿ ತಿಂದಿಲ್ಲ ಊಟ ಮಾಡಿಲ್ಲ ಒಂದೊಟ್ಟು ನೀರು ಕುಡಿದಿಲ್ವಲ್ಲ ಮಗ ಊರೊತ್ತು ಅನವಲ್ ಗರಿ ಇಟ್ಕೊಂಡು ತತ್ತ ಇತ್ತಗೆ ಕುಡ್ಬೇಡ ಪರವ ನೀವೆಲ್ಲ ಸೇರ್ಕೊಂಡು ನನ್ನ ದೊರೆನ್ ದೂರ ಮಾಡಿದಿರ ಇದನ್ನ ದೂರ ಮಾಡಕಾಗುತ್ತಾ ಇದು ನನ್ನ ಜೀವ ಇದು ನನ್ನ ಜೊತೆಲಿದ್ರೆ ದೊರೆ ನನ್ನ ಜೊತೆಲಿದ್ದ ಹಾಗೆ ಈ ಮನೆಯಲ್ಲಿ ಯಾರು ಒಳ್ಳೆಯವರಿಲ್ಲ ಪಪ್ಪರಿಗೂ ಒಳ್ಳೆ ಮನಸ್ಸಿಲ್ಲ ಇದು ಮನೆ ಅಲ್ಲ ನರಕ ನರಕ ಇದು ಏನವ ಹಿಂಗಂದು ಬಿಟ್ಟೆ ಎಳೆ ಮಗಿನಿಂದ ಎತ್ತಾಡಿಸಿ ಬೆಳೆಸಿದ ಪಾರವ್ವ ನಾನು ಇನ್ಮೇಲೆ ನನಗೆ ಪ್ರೀತಿ ಇಲ್ವಾ ನಾನು ಒಳ್ಳೆಯವಳಲ್ವಾ ಇಲ್ಲ ನನಗೆ ಯಾರು ಇಲ್ಲ ನನಗೆ ತಾಯಿನೂ ಇಲ್ಲ ತಂದೆ ಪ್ರೀತಿನೂ ಇಲ್ಲ ಎಲ್ಲ ನೀನೇ ಅನ್ಕೊಂಡಿದ್ದೆ ಪಾರವ್ವ ನಿನಗೊಬ್ಬಳು ಮಗಳಿದ್ದು ಅವಳಿಗೂ ಇದೇ ರೀತಿ ಆಗಿದ್ರೆ ನೀನು ಸುಮ್ಮನೆ ಇರ್ತಿದ್ಯಾ ಇಲ್ಲ ಎಷ್ಟೇ ಆಗಲಿ ನೀನು ಕೆಲಸದವಳು ನಾನು ತೋರೆ ಮಗಳು प्रीति विश्वास नाटक यारू वेल्लवरिल्ल अवरिब्बरनु ब्यार ब्यारे माड्बिट्रे ओब्बरन्नोब्बरु मर्तोय्तारे अंत अन्कोंडिद्दु सुळ्ळायितु कागज अवरिब्बरु ब्यारे आद्मेले अवर प्रीति हेच्चागि होगैते ನೀನ್ ಹೇಳೋದು ನಿಜ ಪರವ ಅವತ್ತು ಕರಿ ಒಪ್ಸಕ್ಕೆ ನಂಗೂ ಸಾನೆ ಕಷ್ಟಾತ್ ನಮಗೆ ತಿಳಿದೇ ರೋಪಿ ರೂತಿ ಪ್ರೇಮದ ಬಗ್ಗೆ ನಾವು ತೀರ್ಮಾನ ತಗೊಂಡಿದ್ದು ತೆಪ್ಪಾಯ್ತು ದಿನೇ ದಿನೇ ಆ ಮಗ ಸ್ವರ್ಗ ಹೋಯ್ತಾ ಇರೋದ್ನ ನನ್ನ ಕೈಯಲ್ಲಿ ನೋಡಕ್ಕಾಗಕ್ಕಿಲ್ಲ ಕಣಜ ಇದಕ್ಕೆಲ್ಲ ನಾವೇ ನಾವೇ ಕಾರಣ ಅನ್ನಿಸ್ತದೆ ಇಲ್ಲ मकल का नमगे कष्ट बंद मकलव पर्व नारायण दोरे नम कण कई काल मुरदु मारवन तकने तब्लीन सके तंदे नीनु नीनु बिट होटोद्रे नन यार जतिक्कु तब्ले अल्ल मगा देवराणेगू नीन तब्ले अल्ल मगा निनगोब्लु अव्व अवळे अव्व
ನಿನ್ ಹೆತ್ತವ ಅವಳೆ ಮಗ ನಿಜವಾಗಿ ಹೇಳ್ತಿದ್ದೀಯ ಅಜ್ಜ ಜಗದಾಳೆ ಕಾಡಿನ ತಾರೆ ಆಗಿರೋ ಗುಡಿಸಲ್ನಲ್ಲ ಅವಳೆ ಅಜ್ಜ ಅಜ್ಜ मग बर ಸವತಿ ಆದರೂ ನೀನೇ
ಸುಹೃದಯಗಳು ಲೋಕಕ್ಕೆ ಕೇಳಿಸದು ಮಾಡೋ ಮಾತುಗಳು ಒಲವಿನ ನವಿಲುಗರಿ ಮರಿಸಿದಿ ಒಡಲವುರಿ ಭೇದದ ಕೋಟೆಯನ್ನು ಬಂದು ಮುರಿಯನೆ ಸಿಡಿಲ ನಿಂಗೆ ಹುಚ್ಚುಚ್ಚ ಹಾಡು ಹೇಳ್ಕೊಂಡು ತಿರ್ಗಾಡಿದ್ರೆ ಅವನ ಜೊತೆ ಕಳಿಸ್ಬಿಡ್ತೀನಿ ಅಂತ ಅನ್ಕೊಂಡ್ಯ? ಈ ದೊರೆಗೆ ದೊರೆತನನೇ ಮುಖ್ಯ. ವಿರೂತಿ ಪ್ರೇಮ ಅನ್ನೋ ಮಾತುಗಳು ಈ ಅರಮನೆಯಾಗೆ ಸುಳಿಬಾರದು. ಏ ಮುದುಕಿ, ಮತ್ತೆ ನೀ ಏನಾದ್ರೂ ಅವಳು ಮನ್ಸು ಕೆಲ್ಸಿದ್ರೆ ಆ ಕಾಡನಿಗಾದ ಗತಿನೇ ನಿನ್ಗೂ. ನನ್ನ ಎತ್ತಾಡುತ್ತು ಅಂತ ಕೂಡ ನೋಡಿದೆ, ನನಗೆ ದ್ರೋಹ ಮಾಡಿದ ಅವನ್ನ ಹೊಡೆದು ಸಾಯಿಸ್ಬಿಟ್ಟೆ. ಇನ್ ಮ್ಯಾಗೆ ನನ್ನ ಮಗಳು ನನ್ನಿಷ್ಟದಂಗೆ ನಡಿಬೇಕು, ಇಲ್ಲ ಅಂದ್ರೆ ಈಟ್ ವರ್ಷ ಎಂಟಿ ಇಲ್ದೇನೆ ಬದುಕದವನಿಗೆ ಮಗಳಿಲ್ದೇನೆ ಬದುಕೋದು ಕಷ್ಟ ಆಗಲ್ಲ. ಇದೇ ಮಾತು ಅಂತ ಹೇಳ್ತೀರಿ ವೈದ್ಯರೆ, ನಿಮ್ ಕೈಲಿ ಆಗಕ್ಕಿಲ್ಲ ಅಂದ್ರೆ ಹೇಳ್ಬಿಡಿ. ನಮ್ ಪ್ರಯತ್ನ ಎಲ್ಲ ಮಾಡ್ತಾ ಇದೀವಿ ದೊರೆಗಳೇ, ನಮ್ ಕೈ ಔಷಧಿ ಮಗಿಗೆ ಅಂಟತಾ ಇಲ್ಲ. ಮಗು ಆರೋಗ್ಯ ತುಂಬಾ ಕೆಟ್ಟೋಗಿದೆ, ಮಗು ಉಳಿಯೋದೇ ತುಂಬಾ ಕಷ್ಟ ಅನ್ಸುತ್ತೆ. ಆ ಮಗು ಉಳಿಬೇಕು ಅಂದ್ರೆ ಆ ಕಾಡ್ ಜನಗಳ ಮಧ್ಯ ಇರೋ ಆ ಬರಿಗಾಲ್ ವೈದ್ಯ ನೀಲಂಗಿ ವೀರಸಂಗಯ್ಯನವ್ರನ್ನ ಕರೆಸ್ಬೇಕು. ಅವ್ರು ಏನಾದ್ರೂ ಆ ಕಾಡ್ ಜನಗಳನ್ನ ಬಿಟ್ಟು ಬಂದ್ರೆ ಆ ಮಗು ಕಾಯಿಲೆ ವಾಸಿ ಆಗುತ್ತೆ ದೊರೆಗಳೇ. ಹೊನ್ನಿ ಮೈಗೆ ಹುಷಾರಿಲ್ವಂತೆ. ಹೌದಾ? ಹ್ಮ್, ಈ ವಿಷಯನ ಪಾರವನಿಗೆ ಹೇಳಿದ್ಲು. ನೀ ಹೆಂಗಾರ ಮಾಡಿ ಬಿದಿರಿಗೆರೆ ಕಾಡಲ್ಲಿರೋ ಬರಿಗಾಲ ವೈದ್ಯನ ಕರ್ಕೊಂಡು ಬಂದ್ರೇನೆ ಹೊನ್ನಿ ಉಳಿಯೋದಂತೆ. ಇಲ್ಲ ಅಂತಂದ್ರೆ ಅವಳು ಬದುಕೋದೇ ಕಷ್ಟವಂತೆ. ಹೊನ್ನಿ ಉಳಿಬೇಕಂತಂದ್ರೆ ಬರಿಗಾಲ ವೈದ್ಯ ಬರಲೇಬೇಕಂತ. ಕರಿಯ
बरगाल बैद्रेन कर्क बंदे नोड़क बंद धर्मसागर दौरे मगळु कायले बिद्दाळे ಅದಕ್ಕೆ ನನ್ನ ಕರ್ಕೊಂಡು ಹೋಗಿ ಮದ್ದು ಕೊಡಿಸಬೇಕು ಅಂತ ಬಂದಿದ್ದೀಯಾ ಹೌದು ಅವರು ನಾನು ಬರಲ್ಲ ಆ ಚಂಡಾಲನ ಮಗಳಿಗೆ ನಾನು ಮದ್ದು ಕೊಡಲ್ಲ ಅವನ ಮಗಳು ಕಾಯಿದಾದ್ರೆ ನನಗೇನು ಅವನೇ ಸತ್ತು ಸಮಾಧಿ ಆಗೋದ್ರೆ ನನಗೇನು ಬರಬಾರದು ಬಂದು ಅವನ್ನ ಅವನ ಮಗಳನ್ನ ಬಾಚ್ಕೊಂಡು ಹೋಗಲಿ ಯಾಕೆ ಅವರು ಆ ದೊರೆಗಳ ಮೇಲೆ ನಿಮಗೆ ಯಾಕೆ ಇಷ್ಟೊಂದು ಕೋಪ ಯಾಕಾ ಆ ಕರ್ಮದ ಕಾಥೆ ನಿನಗೆ ಏನು ಗೊತ್ತು ಮಗ ದೊರೆ ಮನೆಯವರಿಗೆ ಮತ್ತು ಕೊಟ್ಟಿದ್ದಕ್ಕೆ ಹಣ ಕೇಳ್ತೀಯ ಎಷ್ಟು ಧೈರ್ಯ ಅಲ್ಲ ನಿಮಗೆ ದೊರೆ ದೊರೆ ನಾನು ಇದರಲ್ಲೇ ಜೀವನ ಮಾಡೋನು ಬಡವರ ಹೊಟ್ಟೆನ ಬರಿದು ಮಾಡಬೇಡಿ ದೊರೆ ಹೊಂಟೋಗೋ ಇಲ್ಲಾಂದ್ರೆ ಆನೆ ಕಾಲ ತುಳಿಸ್ಬಿಡ್ತೀನಿ ದೊರೆ ದೊರೆ ಹಂಗೇನು ಬೇಡಿ ನಿಮ್ಮ ಕಾಲು ಹಿಡ್ಕೋತೀನಿ ದೊರೆ ಅವನು ನನ್ನ ಎದೆಗೆ ಒದ್ದು ನೋವು ಇಪ್ಪತ್ತೈದು ವರ್ಷಗಳಾದರೂ ನನ್ನ ಮನಸ್ಸಿನಿಂದ ಮಾಯಲಿಲ್ಲ ಮಗ ಈಗ ಹೇಳು ಆ ಮಾರಿ ಮಗನ ಮನೆಗೆ ನಾನು ಬರಬೇಕಾ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಬರಲ್ಲ ಅಂತ ಮಾತ್ರ ಹೇಳಬೇಡಿ ಜೀವನ ಉಳಿಸೋರು ದೇವರ ಸಮಾನ ತಂದೆ ಅದಕ್ಕೆ ಈ ನಾರು ಬೇರು ಎಲ್ಲ ನಿಮ್ಮ ಕೈಲಿ ಸಂಜೀವನಿ ಆಗ್ತಿರೋದು ಮಾಡಿ ತಪ್ಪನ ಹೊಟ್ಟೆಗೆ ಹಾಕೊಂಡು ನನ್ನ ಹೊನ್ನಿ ಪ್ರಾಣ ಉಳಿಸಿ ತಂದೆ ಮಾಡಿದ ತಪ್ಪಿಗೆ ಮಗಳಿಗೆ ಶಿಕ್ಷೆ ಕೊಡಬೇಡಿ ಆ ದೊರೆ ನಿಮ್ಮ ವೈರಿ ನಿಜ ಅದಕ್ಕೆ ಅವನ ಮಗಳ ಬೆಲೆ ಆಗಬೇಕು ಹೊನ್ನಿನ ಕಾಪಾಡೋದು ನಿಮ್ಮ ವೃತ್ತಿ ಧರ್ಮ ಯಾಕ ಮಗ ಹೊರಗಡೆನೆ ನಿಂತಿದ್ದೀಯ ನಾವು ಒಳಗೆ ಬರಬಾರದು ಯಾಕೆ ನಾವು ಜಿದ್ದರು ಜಿದ್ದಾಳುಗಳಾದ ಮಾತ್ರಕ್ಕೆ ಅವರು ದಾನಿಗಳ ಕಟ್ಟೆಗಳ ಹಣದವರು ಮನೆಯಲ್ಲಿ ಕೆಲಸ ಮಾಡೋದಕ್ಕೆ ಜಿದ್ದಾಳುಗಳು ಬೇಕು ಅವರು ಹೊಲ ಗದ್ದೆ ತೋಟ ತುಡಿಕೆಯಲ್ಲಿ ಗೆಯೋದಕ್ಕೆ ಜಿದ್ದಾಳುಗಳು ಬೇಕು ಅವರ ಕಷ್ಟಕ್ಕೆ ಜಿದ್ದಾಳುಗಳು ಬೇಕು ಅವರ ಸುಖಕ್ಕೆ ಜಿದ್ದಾಳುಗಳು ಬೇಕು ಅವರ ಮಗಳಿಗೆ ಕಾಯಿಲೆ ಆದ್ರೆ ಅದನ್ನ ವಾಸಿ ಮಾಡೋದಕ್ಕೋಸ್ಕರ ಬಂದು ನನ್ನನ್ನು ಕರ್ಕೊಂಡು ಬರೋದಕ್ಕೆ ಜಿದ್ದಾಳುಗಳು ಬೇಕು ಇಷ್ಟೆಲ್ಲ ಕಷ್ಟಪಡೋ ಜಿದ್ದಾಳುಗಳು ಮನೆ ಒಳಗಡೆ ಬರ್ಕೂಡ್ದಾ ದೇವರು ಹುಟ್ಟಿಸುವಾಗ ಯಾರನ್ನೂ ಮೇಲು ಕೀಳು ಅಂತ ಹುಟ್ಟಿಸಿಲ್ಲ ಮನುಷ್ಯನಾಗಿ ಹುಟ್ಟಿದ ಮೇಲೆ
ಎಲ್ರಿಗೂ ಮಾನ ಮುರುವಾದಿ ಗೌರವ ಇರಬೇಕು. ತಲೆ ಕೆಟ್ಟ ಜನ ಮಾಡಿದ ಅನ್ಯಾಯಕ್ಕೆ ನಾವು ತಲೆ ತಗ್ಗಿಸ್ಕೂಡುದು, ಅವಿವೇಕಿಗಳು ಮಾಡಿದ ವ್ಯತ್ಯಾಸಕ್ಕೆ ನಾವು ಸೊಪ್ಪಾಕಬಾರದು. ಈ ಹಣದವರು ನಿಮ್ಮನ್ನ ಹೆಣ ಮಾಡಿ ಹೂತಾಕ್ತಿದ್ರು, ಅದನ್ನ ಅರ್ಥ ಮಾಡ್ಕೊಳ್ದೆ ಚಿತ್ತಾಳುಗಳು ಚಿತ್ತಾಳುಗಳು ಅಂತ ಹೇಳ್ಕೊಂಡು ನೀವೇ ಮಾತಾಡಕ್ ಹೋಗ್ತಾ ಇದ್ದೀರಾ. ಮಗ ನೋಡು, ನಾನು ಹೇಳ್ತಾ ಇದ್ದೀನಿ, ಬಾ ಒಳಗಡೆ. ಅಲ್ಲ ಗುರುಗಳೇ, ನಾ ಹೇಳುದು ಬಾ ಒಳಗಡೆ. ಬೈತೀರಿ ಚಿತ್ತ ದೊರೆ, ನನ್ನ ಒಳಗಡೆ ಬಿಟ್ಕೊಳ್ಳಲ್ಲ. ಬಿಟ್ಟುಕೊಳ್ಳದೆ ಹೋದ್ರೆ ದೊರೆ ಮಗಳ ಯಮ ಪಟ್ಟಕ್ಕೆ ಅಪ್ಪಣೆ ಚೀಟಿ ತಗೊಂಡ್ಬಿಡ್ತಾಳೆ. ನೀ ತೆಸ್ಗರಿಗೆ ಏನೇ ತಗತಿಯ? ಯಾಕ್ರಿ ಇಂಥ ಕಾಯಿಲೆ ಕಸಾಲೆ ಬಂದಾಗ ಮೇಲು ಕೀಳು ಜಾತಿ ಭೇದ ಅನ್ನೋದನ್ನೆಲ್ಲ ಗಂಟು ಮೂಟೆ ಕಟ್ಟಿ ಮೂಲೆಲ್ ಬಿಸಾಕ್ಬಿಡ್ಬೇಕು ಕಣೆ. ನಾಳೆ ಮಗುಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನೀನೇನು ವೈದ್ಯರ ಜೊತೆ ನಾರಾರಿತಿರ್ತೀಯ? ಮೂರ್ ಜನರೆಲ್ಲ ಸೇರಿ ಹಿಂದಿರುವಾಗ ನಂದನ್ನ ಎಲ್ಲಿ ಇಡ್ಲಿ ಅಂತ ಮುಂದೆ ಬಂದ್ಬಿಡ್ತೀಯ? ನನ್ಗೇನಾದ್ರು ಹೇಳ್ತೇವಾದ ನಿಮ್ ತಿಂದೆ ತರ್ಗ. ಕರಿಯಣ್ಣ ಬಾಣ ಒಳಕ್ಕೆ ಕರಿಯ ಬಾಣ ಬಾ. ನಾಡಿ ಪರೀಕ್ಷೆ ಎಲ್ಲ ಆಗಿದೆ ಗುರುಗಳೇ. ಇದು ಮನೋರೋಗ ಅವ. ನೀನು ಈ ಮನೆಗೆ ಹಿರಿಯಳು ಅಂತ ಕಾಣ. ನಾನು ಕೇಳೋ ಪ್ರಶ್ನೆಗೆ ಮುಚ್ಚು ಮರೆಯಿಲ್ಲದೆ ಉತ್ತರ ಹೇಳಬೇಕು. ಆಯ್ತು ಬುದ್ಧಿ. ಈ ಹುಡುಗಿಗೆ ಬಹಳ ಇಷ್ಟವಾದ್ದೇನು? ಕತೆ, ಹಾಡು, ಈ ನವಿಲ್ಗರಿ. ಈ ನವಿಲ್ಗರಿ ಕೊಟ್ಟವ್ರು ಯಾರು? ಕರಿಯ ಒಂದು ಪದ ಆಡು. ಬದುಕಲಿ ಕದನವಿದೆ,
ಬಡವನ ಹಾಡು ಇದೆ ಅರಳೆ ಅರಳೆ ಬೆಳಕಿನ ಜೊತೆಗೆ ಮುದ್ದಿನ ರಾಜಕುಮಾರಿ ಅದಕ್ಕೆ ಕಣವ ಹೇಳೋದು ಇಂಥ ಪವಿತ್ರವಾದ ಪ್ರೇಮದ ಎಳೆನ ಯಾವತ್ತೂ ಎರಡು ಮಾಡಬಾರದು. ವೈದ್ಯ ಏ ಬರಿಗಾಲ ವೈದ್ಯ, ಮದ್ದು ಕೊಡಕ್ಕೆ ನಿನ್ನನ್ನು ಕರೆಸಿದ್ರೆ ಅವನ ನನ್ನ ಮಗಳ ಜೊತೆ ಮುದ್ದು ಮಾಡಿಸ್ತಿದ್ಯಾ? ವಾಪಸ್ ತಗೋ ನಿನ್ ಮಾತನ್ನ. ನೀನ್ ದೊರೆಯಾದ ಮಾತ್ರಕ್ಕೆ, ನೀನ್ ಅಂದದಕ್ಕೆ ಆಡಿದಕ್ಕೆಲ್ಲ ನಾವು ತಲೆ ತಪ್ಪಿಸ್ಕೊಂಡಿರ್ಬೇಕು ಅನ್ನೋ ನಿನ್ ಕಟ್ಟಪ್ಪಣೆನ ನನ್ನವರೆಗೂ ತರಬೇಡ. ಔಷಧಿ ಕೊಟ್ಟು ಉಪಕಾರ ಮಾಡಿದವನ ಎದೆಗೆ ನೀನ್ ಯಾವತ್ತಿ ಎದ್ದು ಬಂದು ಒದ್ದಿಯೋ ಆವತ್ತೇ ನೀನು ಬದ್ನಿ ಎತ್ತೋ ಅನ್ನೋದನ್ನ ನಾನ್ ತೀರ್ಮಾನ ಮಾಡಿಬಿಟ್ಟೆ. ನೀನ್ ದೊರೆ ದೊಡ್ಡ ಪಾಳೆಗಾರ ಅಂತ ಹೆದರ್ಕೊಂಡು ನಾನು ಇಲ್ಲಿಗೆ ಬರಲಿಲ್ಲ. ಈ ಹುಡುಗ ಬಂದು ಮೊರೆ ಇಟ್ಟಿದ್ದಕ್ಕೆ ಇವನ್ ಕರಿಕರದ ಕರೆಗೆ ಮನಸ್ಸೋತು ನಾನು ಇಲ್ಲಿಗೆ ಬಂದೆ. ನಿನ್ನ ಮಗಳ ಪ್ರಾಣ ಉಳಿಸಿದ ಈ ಹುಡುಗರು ನೀನು ಬೆಲೆ ಕೊಡಬೇಕು, ಇವರು ನೀನು ಋಣಿಯಾಗಿರ್ಬೇಕು. ನಾನು ಎದೆ ತಟ್ಕೊಂಡು ಹೇಳ್ತೀನಿ, ದೇವರಾಣೆ ನಿನಗೆ ದೊರೆ ಅಲ್ಲ, ನೀನ್ ದೊರೆ ಅಲ್ಲ, ಈ ಹುಡುಗ ದೊರೆ, ಈ ಕರಿಯ ದೊರೆ, ಈ ಕರಿಯಾನೇ ಮೇಲು ಕೀಳು ಅನ್ನೋ ಕೊಳೆನ ತೊಳೆಯೋ ದೊರೆ, ಈ ಕರಿಯಾನೇ ಸ್ಥಿತಿ ಪದ್ಧತಿ ಅನ್ನೋ ಭೂತಾನ ಒತ್ತು ಓಡಿಸೋ ದೊರೆ, ಈ ಕರಿಯಾನೇ ಬಡವರನ್ನ ಬದುಕಿಸಿ ಬಾಡಿಸಿ ಎಲ್ಲ ಮನಸ್ಸನ್ನ ಗೆದ್ದು ಆಳೋ ದೊರೆ, ಆಳೋ ದೊರೆ. ಸಾನಿಯ ಮೇಲೆ ಆಸೆ ಬಂದೈತೆ ಬಂದೈತೆ ಬೆಳೆ ಬಂದ ಹಾಗೆ, ಮಹಾರಾಣಿಯ ಮೇಲೆ ಮೋಹ ತುಂಬೈತೆ ತುಂಬೈತೆ
ಹೊಳೆ ಬಂದ ಹಾಗೆ ಗಿಂತ ಗಿಂತ ಬಿಟ್ಟೋಯ್ತು ಹೊಯ್ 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 ಪ್ರೇಮ ಅಂದ್ರೆ ಗೊತ್ತಾಯ್ತು ಹೊಯ್ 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 ಪ್ರೇಮ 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 ಹೋ ಥೈ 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 ವೆಂಕಟ ಸಿಂಗಾರಿ ಹೋ ಬೊಂಬಾಳೆ ಮನಪಿನವಯ್ಯಾರಿ ಹೋ ಕೆಂಬಾಳೆ
ನಾರಾಯಣ ದೊರೆ, ಬಡವರು ಸಿಡಿದ್ರೆ ಆಗೋ ಪರಿಣಾಮ ಏನಂತ ಚೆನ್ನಾಗಿ ಕಂಡ್ಬಿಟ್ಟು ನೋಡು. ನೀನು ನಿನ್ನ ಬಂಟರು ಕುಸ್ತೋಗ್ತಾರೆ ಈ ದೊರೆತನ, ನಾವು ತಿರುಗ್ಬಿಟ್ರೆ ನುಚ್ಚು ನೂರಾಗೋಗುತ್ತೆ. ಏಯ್, ನಾವು ನೇಗಿಲು ಹಿಡ್ಕೊಂಡು ನೆಲನ ಒತ್ತಿದ್ರೆ ಆ ಭೂಮಿ ಹಸಿರಾಗುತ್ತೆ, ಅದನ್ನೇ ಆಯುಧವಾಗಿ ಉಪಯೋಗಿಸ್ತೇವೆ ಅದೇ ಭೂಮಿ ಕೆಂಪಾಗುತ್ತೆ. ಉಚ್ಚಾಯಿಸಿ ಮಾತಾಡಿದ್ರೆ ಬಿಚ್ಚ್ಬಿಡ್ತೀನಿ ಬಿಡೋಣ. ಈ ಜೀತ ಅನ್ನೋದು ನಿಮ್ಮಂತ ದೊರೆಗಳು ಬೆಳೆಸೋ ಪ್ರೇತ. ಹಿಂದಿನ ಕಾಲದಲ್ಲಿ ದಂಡಸೋನೆ ದೊರೆ, ಹಿಂದಿನ ಕಾಲದಲ್ಲಿ ಅನ್ಯಾಯನ ಕಣ್ಸೋನೆ ದೊರೆ ಅನ್ನೋದನ್ನ ನೀನ್ ಅರ್ಥಕೊಂಡ್ರೆ ಇಲ್ಲಿ ಬದುಕ್ತೀಯ, ಇಲ್ದಿದ್ರೆ ಕುಸ್ತೋಗ್ತೀಯ. ಇದು ನಾನು ನನ್ನ ಜನರ ಪರವಾಗಿ ಕೊಡ್ತಾ ಇರೋ ಎಚ್ಚರಿಕೆ. ಹುಷಾರ್ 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 ಹುಷಾರ್. ಕರಿಯಾ, ಅಮ್ಮನಿಗೆ ಜ್ಞಾನ ಬಂದ್ಬಿಡ್ತು, ಚೆನ್ನಾಗಿ ಮಾತಾಡ್ತಾವಳೆ, ನಿನ್ನ ಕೇಳ್ತಾವಳೆ. ಮಗ, ಇದನ್ನ ಕೇಳೋಕೆ 20 ವರ್ಷದಿಂದ ಉಸಿರಿಡಿದು ಕಾಯ್ತಿದ್ದೆ. ಮಗ, ಶರಣಯ್ಯ ಶರಣಯ್ಯ, ನನ್ನ 20 ವರ್ಷದ ತಪಸ್ಸು ಸಾರ್ಥಕ ಆಯ್ತು. ನನಗ್ ನನ್ನ ಮಗ ಸಿಕ್ಬಿಟ್ಟ, ನನಗ್ ನನ್ನ ಮಗ ಸಿಕ್ಬಿಟ್ಟ. ಮಗ ಮಗ, ನಂದೊಂದು ಆಸೆ ನೆರವೇರಿಸ್ತೀಯ? ಹೇಳಮ್ಮ, ಏನ್ ಬೇಕಾದ್ರೂ ಮಾಡ್ತೇನೆ. ನಿನಗ್ ನೀನೇ ದೊರೆ, ನೀನ್ ಯಾರಿಗೂ ಕೀಳಲ್ಲ ಆಳಲ್ಲ. ಇನ್ ಮ್ಯಾಗೆ ನೀನ್ ಆ ನಾರಾಯಣ್ ದೊರೆತಾವ, ಜೀತಕ್ಕೆ ಹೋಗ್ಬಾರ್ದು. ನೂರಾರು ವರ್ಷಗಳಿದ್ದ ಜೀತ ಜೀತ ಅಂತ ಆ ನಾರಾಯಣ್ ದೊರೆತಾವ, ತಮ್ಮ ಜೀವನಾನೇ ಸವಿಸ್ತಿರೋ ಜನಕ್ಕೆ ಮುಕ್ತಿ ಕೊಡಿಸ್ಬೇಕು. ನೊಂದು ಬೆಂದೋದ ಆ ಮುಖಗಳಲ್ಲಿ ನಗುನ ಮೂಡಿಸ್ಬೇಕು. ರೈತ ರೈತನಾಗಿ ಬಾಳೋ ಆಗ ಮಾಡಿ ಈ ಜೀತನ ಕಿತ್ತಾಗ್ಬೇಕು. ಈ ನನ್ನ ಆಸೆನ ನೆರವೇರಿಸ್ತೀಯ ದೊರೆ? ಅಮ್ಮ, ನೀ ನನ್ನ ಜೊತೆ ಇದ್ರೆ ಸಾಕು, ಇಡೀ ಜಗತ್ತನ್ನೇ ಗೆಲ್ತೇನೆ. ಧೈರ್ಯವಾಗಿ ಹೋಗ್ಬಿಟ್ಟ ಮಗ, ನೀನಿದ್ರ ಗೆದ್ದೆ ಗೆಲ್ತೀಯ. ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ ಜೀತ, ದೊರೆಗಳು ಬೆಳೆಸಿ ಭೂತ, ಬೇರೆಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ ಜೀತ, ದೊರೆಗಳು ಬೆಳೆಸಿ ಭೂತ, ಬೇರೆಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ.
ಸೃಷ್ಟಿಯಲ್ಲಿ ಎಲ್ಲೋ ಲೋಪ ಉಂಟು ಸುಖವ ಹಂಚುವಲ್ಲಿ ಏನೋ ದೋಷ ಉಂಟು ದಣಿಯೋನು ದಣಿಯೇ ಆಗಿಲ್ಲ ಆಳೋನು ಆಳುವಾಗಿಲ್ಲ ಪ್ರಜೆಗೆ ರಾಜಯೋಗ ಅವನೇ ದೊರೆಯು ಈಗ ಲೋಪ ದೋಷವನ್ನು ಇದ್ದರೇ ಬೇಕು ಬೇಗ ರೈತ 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 ಅನ್ನ ಕೊಡುವ ತಾತ ಜೀತ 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 ದೊರೆಯಲು ಬೆಳೆಸಿ ಕೂತ ಬೇಲಿಯ ಹೊರಗಡೆ ಬಂದ ಹೂವ ರೈತನ ತೋಳಿಗೆ ಕೊಡು ಜೀವ ಪರಮಾತ್ಮ ಗೋಪಿಕಾ ಸ್ತ್ರೀಯರ್ ಜೊತೆ ಬದ್ದ ಬಂದ್ಬಿಟ್ಟಿದೆಯಲ್ಲೋ ನಾನು ಏನೇನೋ ಕನಸ್ಕೊಂಡಿದ್ನಲ್ಲ ಮಗನೇ ಅಪ್ಪ ಎಲ್ಲಿ ಹೋದ್ರು ನಿನ್ ಕಾಟ ತಪ್ಪಿದಲ್ವಲ್ಲೋ ಯಾಕೋ ಈ ರೀತಿ ಎಲ್ಲ ಹಿಂಸೆ ಕೊಡ್ತೀಯ ನನ್ ಬಿಟ್ಬಿಡಪ್ಪ ಬಿಟ್ಬಿಡಯ್ಯ ಅಯ್ಯೋ ಬಿಟ್ಬಿಡ ನನ್ ಮಗನೇ ನನ್ನ ಮಗನೇ ನೀನು ನನಗೆ ನನ್ ಮಗನೇ ಅಂದ್ಯಾ ಆ ಪರ ನನ್ ಮಗನೇ ನಿನ್ ಜೀವನದಲ್ಲಿ ಇವತ್ತೇ ನೋಡು ಸತ್ಯವಾದ ಮಾತಾಡ್ದೆ ನಿನ್ ಪಾಪರು ನಿನ್ ಮಗ ನಾನು ಪಾಪರ್ ನನ್ ಮಗ ನೀನೇನಾರೋ ಅನ್ನು ನಾನ್ ಬೇಸರ ಮಾಡ್ಕೊಳ್ಳಲ್ಲ ಮದ್ವೆ ಆಗ್ಬೇಕು ಮದ್ವೆನ ಯಾರಿಗೆ ನಿನಗೆ ಕಣೋ ನನಗೆ ಅಂತ ತಿಳ್ಕೊಂಡ್ಯಾ ಏ ನಾನು ಮದ್ವೆ ಆದ್ಮೇಲೆ ಅಲ್ವೇನೋ ನೀನ್ ಹುಟ್ಟಿದ್ದು ಹೌದಾ ಆದ್ರೂ ನಾ ಮದ್ವೆ ಆಗಲ್ಲ ಮದ್ವೆ ಆಗ್ಬಿಟ್ರೆ ನಿನ್ ತರ ಆಗ್ಬಿಡ್ತೀನಿ ಅಷ್ಟೇ ನಿನ್ ಮದ್ವೆ ಫೋಟೋದಲ್ಲಿ ನಿನ್ ಮೀಸೆ ದೊಡ್ಡ ಕಂಬಳಿ ಹುಳುಕ್ ತರ ಇತ್ತು ಈಗ ನೋಡಿದ್ರೆ ಒಳ್ಳೆ ಎದೆ ಹುಳುಕ್ ತರ ಆಗ್ಬಿಟ್ಟಿದೆ ನಿನ್ ಗುರ್ತೆ ಗೊತ್ತಾಗ್ಲಿಲ್ಲ ಅಮ್ಮ ಹೇಳಿದ್ಮೇಲೆ ಗೊತ್ತಾಗಿದ್ದು ನೀನೇ ನಮ್ಮಪ್ಪ ಅಂತ ಹೌದಾ ಕೇಳಿಸ್ಕೊಂಬಿಟ್ಟ ಅಪ್ಪ ಮಗನೇ ಹೇಗಾದ್ರೂ ಮಾಡಿ ಮದ್ವೆ ಮಾಡ್ಕೊಂಬಿಡಪ್ಪ ದೊರೆ ದೊರೆ ಅಂತ ನಿಮ್ಮ ಅಪ್ಪನ ಮೆಚ್ಚಿ ಮದ್ವೆ ಮಾಡ್ಕೊಂಡಿದ್ದಕ್ಕೆ ನನಗೇನ್ ಗೊತ್ತಾ ಸಿಕ್ಕಿದ್ದು ಈ ಕಿತ್ತೋಗಿರ ಸಾರೊಟ್ಟು ನೀನ್ ಅವಳನ್ ಮದ್ವೆ ಮಾಡ್ಕೊಂಡ್ರಿ ಈ ಆಸ್ತಿ ಎಲ್ಲ ನಮ್ಗೆ ಕೊಡೋ ಆಗ್ತೀನಿ ಆದ್ರೆ ಒಂದೇ ಒಂದ್ ಷರತ್ತು ಏನಪ್ಪ ಅದು ಇವರಿಬ್ಬರನ್ನ ನನ್ ಜೊತೆಲೆ ಇಟ್ಕೊಂಡಿರ್ತೀನಿ ಇಟ್ಕಾಡಪ್ಪ ಬರೆ ಮಗ ಅಂದ್ಮೇಲೆ ಚೀಟದಾಡ್ತಾರ ಒಬ್ಬಳನ್ನೇ ಕಟ್ಕೊಳಕ್ ಆಗುತ್ತಾ ಮೊದ್ಲು ಅವಳನ್ ಕಟ್ಕೋ ಆಮೇಲೆ ಒಂದ್ ಹನ್ನೆರಡು ಇಟ್ಕೋ ನಾನ್ ನಿಮ್ಮ ಅಮ್ಮನ ಇಟ್ಕೊಂಡಾಗೆ
ನನ್ನ ಕಣ್ಣಿನ ನಂಬ ಕಾಯ್ತಾ ಇಲ್ವಲ್ಲಪ್ಪ ಹೊರವ್ವ ನೀ ನೋಡಿ ಬಹು ಸಂತೋಷ ಆಯ್ತು ಕಣವ್ವ ಸತ್ತವಾಗ್ಲೇ ಹೇಳ್ತೀನಿ ಈ ಬದುಕಿರಿಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೆ ಸದ್ದಕ್ಕಿದ್ಯಾವ ಸದ್ದಕ್ಕಿದ್ಯಾ ಪಡಬಾರದ ಕಷ್ಟನೆಲ್ಲ ಪಟ್ಟು ನನ್ನ ಮಗನ ನೋಡಿ ಸಂತೋಷ ಪಡ್ಲಿ ಅಂತ ಆದ್ರೆ ಅವರು ನನ್ನ ಇನ್ನೂ ಬದುಕಿಸ್ತಾನೆ ಪಡವ ಮಗ ಹ್ಮ್ ಕರಿಯಾ ನಿನ್ ಮಗನ ಹೌದು ಪರವ ಅಪ್ಪನಿಗೆ ತಕ್ಕ ಮಗನೇ ಹುಟ್ಟವನೇ ಬಿಡು ಇಂಥ ಮಗನ ನನ್ನಿಂದ ಕಿತ್ಕೊಂಡು ಆ ಪಾಪಿದೊರೆ ನನ್ನ ಬದುಕನ್ನೇ ನರಕ ಮಾಡಿಬಿಟ್ಟಿದ್ದ ಇಂಥ ಅನ್ಯಾಯ ಮಾಡಿದ ಆ ಪಾಪಿದೊರೆ ಈಗ ಶಾಂತಿ ಇಲ್ದಿರೋ ಪಿಸಾಚಿ ತರ ಆಡ್ತಾವನೆ ಎತ್ತ ಮಗಳು ಅಂತಾನು ನೋಡ್ದೆ ಆ ಮಗಿನ ಕಣ್ಣಾಗೆ ನೀರು ತರಿಸ್ತಾವನೆ ಊರವ ತಂದೆ ಮಕ್ಕಳು ಅನ್ನೋದಕ್ಕೆ ಅರ್ಥನೇ ಗೊತ್ತಿಲ್ಲದೇ ಇರೋ ಚಂಡಾಲ ಅವನು ಅವನೇನ್ ನೋಡ್ಕೋತಾನೆ ಅಲ್ಲ ಪರವ ಆ ಮಗಿನ ನೋಡ್ಕೊಳಕ್ಕೆ ಬೇರೆ ಯಾರೂ ಇಲ್ವಾ ಯಾಕಿಲ್ಲ ಅವನೇ ಆದ್ರೆ ಅಲ್ಲಲ್ಲ ಇಲ್ಲಿ ಇಲ್ಲ ಹೌದು ಊರವ ನಿನ್ನ ಮಗ ದೊರೆ ಮಗಳು ಇಬ್ರು ಪಿರುತಿ ಮಾಡ್ತಾವ್ರೆ ಅಂದ್ರೆ ಅವಳ ಪಂಚ ಪ್ರಾಣ ಅವನು ಇಲ್ದೆ ಅವಳು ಬದುಕಾಕಿಲ್ಲ ಕಣವ ಈಗ ನಾರಾಯಣ್ ದೊರೆ ಮದುವೆ ನಿಶ್ಚಿತಾರ್ಥ ಇಟ್ಕೊಂಡವನೆ ಈ ವಿಷಯನೇ ಮಾತಾಡವ ಅಂತ ಯಾರಿಗೂ ಗೊತ್ತಿಲ್ದಂಗೆ ನಿನ್ ಮಗನ್ ತಾವ್ ಬಂದೆ ಯಾವ್ರಂಗೆ ನೀನ್ ಸಿಕ್ಬಿಟ್ಟೆ ಈಗ ನೀನೇ ಆ ಮಕ್ಳನ್ನ ಕಾಪಾಡ್ಬೇಕು ಕಣವ ಊರವ್ವ ಆ ನಾರಾಯಣ ದೊರೆ ನಿನ್ನ ಗಂಡ ಕರೀಲಿಂಗನ್ನ ಸಾಯಿಸಿ ನಿನ್ನ ಮಗನ ನಿನ್ನಿಂದ ದೂರ ಮಾಡ್ದ ಅಂತ ಜಿದ್ ಮಾಡಿಕೊಂಡು ಈ ಮಕ್ಕಳನ್ನ ಬೇರೆ ಬೇರೆ ಮಾಡ್ಬೇಡ ಕಣವ್ವ ಊರವ್ವ ನಿನ್ನ ಕೈ ಮುಗಿದ್ ಕೇಳ್ಕೊಂತೀನಿ ನಿನಗಾದ ಅನ್ಯಾಯನೆಲ್ಲ ಮರೆತು ಆ ಮಗಿಗ್ ಬಾಳ್ ಕೊಡವ್ವ ನಿನ್ನೇ ನಂಬ್ಕೊಂಡಿದ್ದೀನಿ ಬಟ್ಟಿದ್ಕಣವ ಏನಾಯ್ತು ಮಗ ನನ್ ರಕ್ತ ಕುದಿತಾ ಇದೆ ಅಮ್ಮ ಯಾಕೋ ಹಿಂಗೆಲ್ಲ ಮಾತಾಡ್ತಿದ್ಯಾ ನನ್ನ ತಂದೆನ್ ಕೊಂದಿದ್ದು ಆ ದೊರೆಯನೋ ನನ್ನ ರಾಕ್ಷಸ ಅಂತ ಯಾಕಮ್ಮ ಹೇಳಿಲ್ಲ ಅಮ್ಮ ನಿನ್ನ ಅರ್ಶನ ಕುಂಕುಮ ನಡೆಸಿ ನಿನ್ನಿಂದ ನಾನು ಬೇರೆ ಮಾಡಿ ಚೀತಾಳಾಗ ಮಾಡ್ದವನ್ನ ನಾನು ಸುಮ್ಮನೆ ಬಿಡದಲ್ಲ ಅವನ್ನ ತುಂಡು ತುಂಡ ಕತ್ತರಿಸಿ ಆ ರಕ್ತದಿಂದ ನನ್ನ ತಂದೆ ಆತ್ಮಕ್ಕೆ ಶಾಂತಿ ಮಾಡಿಸ್ತೇನೆ ಬಡವರು ರೊಚ್ಚಿಗೆದ್ರೆ ರಕ್ತಕ್ರಾಂತಿ ಹೇಗಾಗುತ್ತೆ ಅನ್ನೋದನ್ನ ತೋರಿಸ್ತೇನೆ ಅಮ್ಮ ನಿನ್ಮೇಲೆ ನೋಡ್ತಾ ಇರು ನಿನ್ ಮಗನ ಋತ ತಾಂಡವನ್ನ ಸಮಾಧಾನ ಮಾಡ್ಕೊ ಮಗ ಕೋಪದ ಕೈಯಾಗಿ ಮನಸ್ಸನ್ನ ಕೊಡಬಾರ್ದು ಸೇಡಕ್ಕೆ ಸೇಡು ಅಂತ ನಾನು ತೀರ್ಮಾನ ಮಾಡಿದ್ರೆ ಆ ದೊರೆನ ಯಾವತ್ತೋ ನಾನೇ ಕೊಚ್ಚಾಕ್ತಿದ್ದೆ ನೋಡು ಮಗ ನಿನ್ ಮ್ಯಾಗೆ ಎಷ್ಟೋ ಆಸೆ ಇಟ್ಕೊಂಡು ಬದುಕ್ತೀವಿ ನಿನ್ನ ಕಳ್ಕೊಳಕ್ ನಂಗೆ ಇಷ್ಟ ಇಲ್ಲ ನೀನ್ ನನ್ ದೊರೆ ತಾನೆ ಹಂಗಾರೆ ಈ ಅಮ್ಮನ ಆಸೆ ನೆರವೇರಿಸ್ತೀಯ ನೀನ್ ಆ ನಾರಾಯಣ ದೊರೆ ಮನೆಗೆ ನುಗ್ಗಬೇಕು ಅವನ್ ಮುಂದೆನೆ ಅವನ್ ಮಗಳಿಗೆ ತಾಲಿ ಕಟ್ಟಿ ನನಗೆ ಸೊಸೆ ಆಗ್ತಾ ಇರ್ಬೇಕು ಇದರಿಂದ ದೊರೆಗಳು ಜೀತ ಅನ್ನೋ ಪದ್ಧತಿ ಸರ್ವನಾಶ ಆಗುತ್ತೆ ಇದೇ ನಿಮ್ಮ ಅಮ್ಮನ ಆಸೆ ನೆರವೇರಿಸ್ತೀಯ
ಕಟ್ಟು ಈ ತಾಳಿನ ಅವಳಿಗೆ. ಆವತ್ತು ಇದೇ ತಾಳಿನ ನನ್ನ ಕತ್ತಿಂದ ಇಳಿಸಿದ್ದೆ. ಇವತ್ತು ಅದೇ ತಾಳಿನ ನಾನು ನಿನ್ನ ಮಗಳ ಕತ್ತ ಕಟ್ಟಿಸಿದ್ದೆ. ನೀನು ನಿಜವಾಗ್ಲೂ ದೊರೆ ಆಗಿದ್ರೆ, ನನ್ನ ದೊರೆನ ಗೆಲ್ಲೋ ಧೈರ್ಯ ನಿನಗಿದ್ರೆ, ಆ ತಾಳಿನ ಇಳಿಸು ನೋಡೋಣ. ನನ್ನ ಸಮಸ್ಬಿಡಿ, ಈ ಮನೆ ಚೀತಿಗೆ ಬಂದಾಗ ನನಗೆ 6 ವರ್ಷ. ನಿಮ್ಮನ್ನ ಎತ್ತಾಡ್ಸಿವ್ನಿ, ಒನ್ನವನ್ನ ಎತ್ತಾಡ್ಸಿವ್ನಿ, ಈ ಮನೆ ಕಷ್ಟ ಸುಖದಾಗೆ ಭಾಗಿಯಾಗಿವ್ನಿ. ಈ ಮನೆಗೋಸ್ಕರ ನನ್ನ ಜೀವನೇ ಸವಸಿದ್ದೀನಿ. ಒನ್ನವನ್ನ ನನ್ನ ಮಗಿಗಿಂತ ಹೆಚ್ಚಾಗಿ ಸಾಕಿವ್ನಿದ್ದಾರೆ. ಇನ್ ಸಾಕಿದ ಮಗಿನ ಆ ಕಿಡಿಗನ್ ಕೈ ಕೊಡಕ್ಕೆ ನನಗೆ ಮನ್ಸು ಬರ್ಲಿಲ್ಲ. ಅದಕ್ಕೆ ಹಿಂಗ್ ಮಾಡ್ದೆ. ನಾ ಮಾಡಿದ್ದಾಗೆ ತಪ್ಪು ಅನ್ಸಿದ್ರೆ ನೀವೇನ್ ಸಿಕ್ತ ಬೇಕಾದ್ರೂ ಕೊಡಿ, ನಾ ತಯಾರಾಗಿವ್ನಿ. ದೊರೆತನ ದೊರೆತನ ಅಂತ ಹೇಳಿ ನನ್ನ ಮಗಳಿಗೆ ತುಂಬಾ ನೋವು ಕೊಟ್ಬಿಟ್ಟೆ ಪಾರವ್ವ. ಅದಕ್ಕೆ ಹೇಳೋದು, ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳೋ ಒಂದು ಹೆಣ್ಣು ಜೀವ ಮನೆಯಾಗಿರ್ಬೇಕು ಅಂತ. ಪಾರವ್ವ, ಅಪ್ಪನಾಗಿ ನಾನ್ ಮಾಡ್ಬೇಕಾದ ಕೆಲ್ಸನ ನೀನ್ ಮಾಡ್ಬಿಟ್ಟೆ. ಇದ್ರಾಗ ನಿಂದೇನು ತಪ್ಪಿಲ್ಲ ಪಾರವ್ವ, ಏನು ತಪ್ಪಿಲ್ಲ. ಆದ್ರೆ ಒಂದೇ ಒಂದು ಕೊರಗು ಪಾರವ್ವ, ನನ್ನ ಮಗಳು ಒಬ್ಬನ ಜೊತೆ ಓಡೋದು ಅನ್ನೋ ಕೆಟ್ಟ ಹೆಸರು ಬರಬಾರ್ದು. ನನ್ನ ಮಗಳ ಮದುವೆನ ಅದ್ದೂರಿಯಾಗಿ ಮಾಡಬೇಕು. ಯಾಕೆಂದ್ರೆ ನನಗಿರೋಳು ಒಬ್ಳೇ ಒಬ್ಳು ಮಗಳು. ನಾ ತುಂಬಾ ಪಾಪ ಮಾಡಿದ್ದೀನಿ ಪಾರವ್ವ, ಅದನ್ನ ಕಳ್ಕೊಳ್ಳಕ್ಕೆ ಇದೊಂದೇ ದಾರಿ. ದಯವಿಟ್ಟು ಅವ್ರನ್ನ ಕರೆಸ್ತೀಯ ಪಾರವ್ವ. ಅಯ್ಯೋ ನಂದರೆ, ಹಂಗೆ ಆಗ್ಲಿ ನನ್ನಪ್ಪ, ಹಂಗೆ ಆಗ್ಲಿ. ನಿನ್ನ ಬಾಳ್ನ ಹಾಳ್ ಮಾಡ್ದೋನ್ ನಾನು ಅಂತವನ್ ಮಾತ್ಗೆ ಬೆಲೆ ಕೊಟ್ಟು ಈ ಮದುವೆಗೆ ಒಪ್ಕೊಂಡೆ. ನನಗೆ ಕ್ಷಮಿಸ್ಬಿಡು,
ನೀ ನನ್ನ ಕಣ್ಣು ತೆರೆಸ್ಬಿಟ್ಟೆ ಊರವ. ಈಗ ಯಾಕ ಮಾತು, ನಡೆದಿದ್ದೆಲ್ಲ ನಡೆದು. ದೇವರು ಎಲ್ಲರೂ ಚೆನ್ನಾಗಿರ್ತಾರೆ. ದೊರೆ ಕಟ್ಟಿದ ತಾಳಿನ ಸಾಧ್ಯ ಆದರೆ ಇಳಿಸು ಅಂತ ನನಗೆ ಸವಾಲ್ ಆಗದೆ ಅಲ್ಲ ಇಳಿಸಿದಿ ನೋಡು ನೋಡು ದೊರೆ ನಾರಾಯಣ ದೊರೆ ನಾರಾಯಣ ದೊರೆ ಎಲ್ಲಿ ನಿನ್ ದೊರೆ ಅವನು ಸತ್ತೋಗಿದ್ದಾನೆ ಅವನು ಬದುಕಿದ್ದಾನೆ ಹೌದು ದೊರೆ Ah!
ರೋಷ ದ್ವೇಷ ಎಲ್ಲ ಇವತ್ತಿಗೆ ಮರೆತು ಬಿಡು ಕಂದ. ನಿಂದು ಪುಣ್ಯದ ಕೈ, ಇಂಥ ಪಾಪಿ ರಕ್ತ ನಿನ್ ಕೈ ಸೋಕ್ಬಾರ್ದು ಅಂತಲೇ ನಾನು ಈ ಕೆಲಸ ಮಾಡಿದ್ದು. ದೊರೆ ದೊರೆ, ಇವತ್ತಿನಿಂದ ನೀ ನಿಜವಾಗ್ಲೂ ದೊರೆ ಆಗ್ಬೇಕು. ಬಡವರಿಗೆಲ್ಲ ಕಣ್ಣಾಗ್ಬೇಕು, ಮಣ್ಣಿನ ಮಕ್ಕಳಿಗೆಲ್ಲ ದಾರಿ ದೀಪವಾಗಬೇಕು. ಈ ಮೇಲು ಕೀಳು ಜೀತ ದೊರೆಗಳು ಈ ಯಾವ ಭೇದಗಳು ಇಲ್ಲದೆ ಎಲ್ಲರೂ ನಿನ್ನ ಪ್ರೀತಿಸುವಂತ ದೊರೆ ಆಗ್ಬೇಕು ಮಗ. ಇದೇ ನಿಮ್ಮ ಅಮ್ಮನ ಆಸೆ. ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿ